ವೀಕ್ಷಕರೇ, ಮೆಗಾ ಸುದ್ದಿಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ಕೊರೋನಾ ನಂತರದಲ್ಲಿ ಎಲ್ಲರೂ ನೆಟ್ಟಸರು ಬಿಟ್ಟಿದ್ರು. ಸದ್ಯ ಪಾರಾದ್ವಿ ಅನ್ನುವಂಥ ನಿಟ್ಟಿನಲ್ಲಿ ಎಷ್ಟೋ ಜನ ಇನ್ನೂ ಅದರಿಂದ ಹೊರಗಡೆ ಬರ್ತಾ ಇದ್ದಾರೆ. ಆ ಸೈಡ್ ಎಫೆಕ್ಟ್ಸ್ನ ಅನುಭವಿಸೋರಿದ್ದಾರೆ. ಅದಾದಮೇಲೆ ಬ್ಲ್ಯಾಕ್ ಫಂಗಸ್ ನೋಡಿದ್ವಿ, ಇತ್ತೀಚೆಗಷ್ಟೇ ಡೆಂಗ್ಯೂ ಭೀತಿ ನೋಡಿದ್ವಿ. ಆದರೆ ಇದೆಲ್ಲದರ ನಡುವೆ ಮತ್ತೊಂದು ವೈರಸ್ ಭಯ ಮೂಡಿಸೋದಕ್ಕೆ ಬರ್ತಾ ಇದೆ. ಅದೇ ನ್ಯೂಮೋನಿಯಾ ರೀತಿಯಾದಂಥ ಒಂದು ವೈರಸ್. ಇದು ಚೀನಾದಲ್ಲಿ ಈಗಾಗಲೇ ಕಾಣಿಸ್ಕೊಂಡಿದೆ. ಬಹುತೇಕವಾಗಿ ಪುಟ್ಟ ಮಕ್ಕಳಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ವೈರಸ್. ಒಂಥರ ಚೀನಾ ವೈರಸ್ಗಳ ಹಬ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಚೀನಾದಲ್ಲಿ ವ್ಯಾಪಕವಾಗಿ ಹರಡ್ತಾ ಇರುವಂತಹ ಈ ವೈರಸ್ ನಮ್ಮ ದೇಶಕ್ಕೂ ಕೂಡ ಕಾಲಿಡುತ್ತೆ ಅನ್ನೋ ಒಂದು ಭಯ ಈಗಾಗಲೇ ಶುರುವಾಗಿದೆ. ಇದೇ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಅದರ ಜೊತೆಗೆ WHO ಕೂಡ ಒಂದಷ್ಟು ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದೆ, ಯಾವ ರೀತಿಯಾಗಿರಬೇಕು. ಜೊತೆಗೆ ಒಂದಷ್ಟು ಮುಂದಿನ ದಿನಗಳಲ್ಲಿ ಮುಂಜಾಗ್ರತೆಯನ್ನು ವಹಿಸೋದು ಅಷ್ಟೇ ಮುಖ್ಯ. ಹಾಗಾದರೆ ಏನಿದು ನ್ಯೂಮೋನಿಯಾ ರೀತಿಯಾದಂತಹ ವೈರಸ್, ಯಾಕೆ ಬರುತ್ತೆ, ಸೊ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಇರುತ್ತೆ, ಅದಾದಮೇಲೆ ಬರದೇ ಇರೋ ರೀತಿಯಾಗಿ ತಡಿಬೇಕು ಅಂತಂದರೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಏನೆಲ್ಲ ತೆಗೆದುಕೊಳ್ಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ತಜ್ಞ ವೈದ್ಯರುಗಳು ನನ್ನ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ಅವ್ರ ಜೊತೆಗೆ ಮಾತುಕತೆಯನ್ನು, ಚರ್ಚೆಯನ್ನು ಆರಂಭಿಸ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ, ನ್ಯೂಮೋನಿಯಾ ಭೀತಿ ಕಂಗೆಡಿಸಿದ ಚೀನಾ ವೈರಸ್. ನ್ಯೂಮೋನಿಯಾ ಭೀತಿ ಈಗಾಗಲೇ ಶುರುವಾಗಿರೋದ್ರಿಂದ ನಮ್ಮ ರಾಜ್ಯದಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಲಾಗ್ತಾ ಇದೆ. ಎಲ್ಲೆಲ್ಲಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೋ ಮಕ್ಕಳಾಗಿರ್ಬೋದು, ಅದು ಬಹುತೇಕ ಮಕ್ಕಳಲ್ಲೇ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸಲೇಬೇಕಾಗುತ್ತೆ. ಉಸಿರಾಟದ ತೊಂದರೆ ಅನುಭವಿಸ್ತಾ ಇರೋರೇ ಎಚ್ಚರವಾಗಿ ನೀವು ಕೂಡ ಇರಬೇಕಾಗುತ್ತೆ. ಚೀನಾದಲ್ಲಿ ಭೀತಿ ಹುಟ್ಟಿಸಿದೆ ನ್ಯೂಮೋನಿಯಾ ಪ್ರಕರಣ ಹೆಚ್ಚಾಗ್ತಾ ಇರೋದಕ್ಕೆ ಏನು ಕಾರಣ, ನ್ಯೂಮೋನಿಯಾ ಲಕ್ಷಣಗಳೇನು, ಚಿಕಿತ್ಸೆ ಏನು, ನ್ಯೂಮೋನಿಯಾದಿಂದ ಪಾರಾಗೋದು ಹೇಗೆ, ರಾಜ್ಯದ ಆಸ್ಪತ್ರೆಗಳಲ್ಲೂ ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳುವತ್ತ ಮುಂದಾಗ್ತಾ ಇದ್ದಾರೆ. ರಾಜ್ಯ ಆರೋಗ್ಯ ಇಲಾಖೆ ಕೂಡ ಒಂದಷ್ಟು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡ್ತಾ ಇದೆ. ಅಂದ್ರೆ ಪತ್ತೆ ಹಚ್ಚೋದ್ರ ಜೊತೆಗೆ ಉಸಿರಾಟದ ವಿಚಾರಕ್ಕೆ ಸಂಬಂಧಪಟ್ಟಂದ್ರೆ ಯಾರೆಲ್ಲ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ ಇವುಗಳ ಲಿಸ್ಟ್ ತೆಗೆದುಕೊಳ್ಳೋದಾಗಿರ್ಬೋದು, ಅಥವಾ ಇತ್ತೀಚಿನ ದಿನಗಳಲ್ಲಿ ಶ್ವಾಸಕೋಶ ಸಮಸ್ಯೆ ಹಾಗೂ ನ್ಯೂಮೋನಿಯಾ ಲಕ್ಷಣಗಳು ಇರುವಂಥವ್ರು ಯಾರೆಲ್ಲ ಆಸ್ಪತ್ರೆಗೆ ದಾಖಲಾಗ್ತಾರೋ ಅದರಲ್ಲೂ ವಿಶೇಷವಾಗಿ ಮಕ್ಕಳ ಮೇಲೆ ಹೆಚ್ಚಿನ ನಿಗಾ ವಹಿಸಬೇಕಾಗತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಚರ್ಚೆಯನ್ನು ಆರಂಭಿಸ್ತಾ ಹೋಗ್ತೀವಿ. ನನ್ನ ಜೊತೆಗೆ ತಜ್ಞ ವೈದ್ಯರುಗಳು ಕೂಡ ಜಾಯ್ನ್ ಆಗ್ತಾ ಹೋಗ್ತಾರೆ. ಮೊದಲನೇದಾಗಿ ಡಾಕ್ಟರ್ ಶ್ರೀಹರಿ ಕುಲಕರ್ಣಿ ಇದ್ದಾರೆ, ತಜ್ಞ ವೈದ್ಯರು, ಫೋರ್ಟಿಸ್ ಆಸ್ಪತ್ರೆ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಡಾಕ್ಟರ್ ವಾಸುನೇತ್ರ ಕಾಸರಗೋಡು ಇದ್ದಾರೆ, ಮಣಿಪಾಲ್ ಆಸ್ಪತ್ರೆಯಿಂದ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಡಾಕ್ಟರ್ ಕಾರ್ತಿಕ್, ತಜ್ಞ ವೈದ್ಯರು, ಡಾಕ್ಟರ್ ಪ್ರಮೋದ್ ವಿ ಸತ್ಯ, ಮಣಿಪಾಲ್ ಆಸ್ಪತ್ರೆಯಿಂದ, ಇವರು ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಇಬ್ಬರಿಗೂ. ನಮಸ್ಕಾರ. ಎಸ್, ಮೊದಲನೇದಾಗಿ ಡಾಕ್ಟರ್ ಶ್ರೀಹರಿ ಅವರು, ಅಂದರೆ ಈ ನ್ಯೂಮೋನಿಯಾ ರೀತಿಯ ವೈರಸ್ ಚೀನಾದಿಂದಲೇ ಎಲ್ಲ ವೈರಸ್ಗಳು ಬರುತ್ತೋ ಅಥವಾ ಅಲ್ಲೇ ಪ್ರೊಡ್ಯೂಸ್ ಆಗುತ್ತೋ ಏನು ಗೊತ್ತಾಗ್ತಾ ಇಲ್ಲ. ಈಗಷ್ಟೇ ಕೊರೋನಾ ಭೀತಿಯಿಂದ ಒಂದು ವರ್ಷದಿಂದ ಎಲ್ಲರೂ ಸುಧಾರಿಸ್ಕೊಳ್ತಾ ಇದ್ದೀವಿ. ಇನ್ನೂ ಅದರ ಲಕ್ಷಣಗಳನ್ನು ಎಷ್ಟೋ ಜನ ಹೇಳ್ತಾನೆ ಇರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಈ ನ್ಯೂಮೋನಿಯಾ ರೀತಿಯಾದಂಥ ವೈರಸ್ ಕಾಣಿಸ್ಕೊಳ್ತಾ ಇದೆ ಅಂದಾಗ ಸಹಜವಾಗಿ ಆತಂಕ, ಅದರಲ್ಲೂ ಮಕ್ಕಳು ಅಂದಿದ ತಕ್ಷಣ ಆಬ್ವಿಯಸ್ಲಿ ಮತ್ತಷ್ಟು ಆತಂಕ ಇದ್ದೇ ಇರುತ್ತೆ. ಏನು ಹೇಳ್ತೀರಿ? ಇದು ಈಗ ಏನಾಗಿದೆ, ನಾವೆಲ್ಲ ಈಗ ನ್ಯೂಸಲ್ಲಿ ನೋಡ್ತಾ ಇದ್ದೀವಿ. ಈಗ ಸದ್ಯ ಒಂದು 15-20 ದಿನದಿಂದ ಚೈನಾ ದೇಶದಲ್ಲಿ ತುಂಬ ಜನರು ಈ ನ್ಯೂಮೋನಿಯಾ ಲಕ್ಷಣಗಳನ್ನು ಕಂಡು ಬರ್ತಾ ಇದೆ. ಅಲ್ಲಿ ಆಸ್ಪತ್ರೆಗಳು ತುಂಬ ಫುಲ್ಲಾಗಿದೆ. ಮತ್ತು ಆದರೆ ಚೈನಾ ಗೌರ್ಮೆಂಟ್ ಇದು ಯಾವ ವೇರಿಯಂಟ್ ಅಂತ ಇನ್ನೂ ಏನು ದೃಢೀಕರಣ ಮಾಡಿಲ್ಲ. ನಮ್ಮ ದೇಶಕ್ಕೆ ಅಥವಾ ಬೇರೆ ದೇಶದಲ್ಲಿ ಇದು ಬರಬಹುದಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಇನ್ನು ಇದಕ್ಕೆ ನಾವು ಕರೆಕ್ಟಾಗಿ 100% ಆಗಿ ಹೇಳೋಕ್ಕೆ ಆಗಲ್ಲ. ಬಟ್ ಈಗ ಮುಂಚೆ ಆಗಿರೋದು ಚೈನಾಯಿಂದಾನೇ COVID-19 ಬಂದಿರೋ ಕಾರಣ 2019ನಲ್ಲಿ ಚೈನಾದಲ್ಲಿ ತುಂಬ COVID-19 ಇತ್ತು, ಆದರೆ ಅದನ್ನು ಹೊರಪಡಿಸಲಿಲ್ಲ. ಆದ್ದರಿಂದ ಇದು ಒಂದು ಆತಂಕವನ್ನು ನಮ್ಮ ದೇಶದಲ್ಲಿ ಅಲ್ಲ, ಇಡೀ ವರ್ಲ್ಡಲ್ಲಿ ಆತಂಕವನ್ನು ಕೂಡಿಸಿದೆ. ಅಫ್ಕೋರ್ಸ್ ಈಗ ಈ ಆತಂಕಕ್ಕೆ ಏನು ಮಾಡಬೇಕು, ಈ ನಮ್ಮ ಗೌರ್ಮೆಂಟ್ ಟಾಸ್ಕ್ ಫೋರ್ಸ್, ಆಗಲೇ COVID-19 ಅಂತ ಟಾಸ್ಕ್ ಫೋರ್ಸ್ ನಮ್ಮ ದೇಶದಲ್ಲಿ ಆಗಿದೆ. ಇದರ ಮೂಲಕ ಒಂದು 29th ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಪ್ಲಸ್ ನಮ್ಮ ರಾಜ್ಯ ಗೌರ್ಮೆಂಟ್
COVID-19 ಟಾಸ್ಕ್ ಫೋರ್ಸ್ ಒಂದು ನಮಗೆ ಸೂಚನೆಗಳನ್ನು ಕೊಟ್ಟಿದೆ. ಇದಕ್ಕೆ ಆದರೆ ಯಾವುದೇ ಅಟ್ ಪ್ರೆಸೆಂಟ್ ನಾವು ಡೇ ಟು ಡೇ ನಮ್ಮ ರಾಜ್ಯದಲ್ಲಿ ಅಥವಾ ನಾವು ಇನ್ನು ಅಷ್ಟೊಂದು ಪ್ರಮಾಣವಾಗಿ ಚೈನಾದಲ್ಲಿ ಏನು ನೋಡ್ತಾ ಇದ್ದಾರೆ ಆ ಥರ ಕಂಡು ಬರ್ತಿಲ್ಲ. ಆದರೆ ನಾವು ಮುನ್ನೆಚ್ಚರಿಕೆ ವಹಿಸೋದು ಒಳ್ಳೆಯದು. ಎಕ್ಸಾಕ್ಟ್ಲಿ. ಎಸ್ ಡಾಕ್ಟರ್ ವಸುಂಧರಾ ಅವರು, ಅಂದರೆ ಕೋವಿಡ್ ಸಂದರ್ಭದಲ್ಲಿ ಮೊದಲ ಅಲೆ, ಎರಡನೇ ಅಲೆ, ಮೂರನೇ ಅಲೆ, ವರ್ಷಕ್ಕೊಂದೊಂದು ಏನೋ ಬೋನಸ್ ಬರೋ ಥರ ವರ್ಷಕ್ಕೊಂದೊಂದು ಅಲೆಯಲ್ಲಿ ತತ್ತರಿಸಿ ಹೋಗ್ಬಿಟ್ರು ಜನ. ಸಾವು ನೋವು ಆದೋದೆಷ್ಟೋ, ಸೈಡ್ ಎಫೆಕ್ಟ್ಸ್ ಆದೋರೆಷ್ಟೋ, ಜೀವಗಳನ್ನು ಕಳ್ಕೊಂಡವರೆಷ್ಟೋ, ವಯಸ್ಸಾದವ್ರಿಗಿಂತಲೂ ಹೆಚ್ಚಿನದಾಗಿ ಮಧ್ಯವಯಸ್ಕರಿಗೂ ಕೂಡ ಬಂತು, ಅದಾದಮೇಲೆ ಮಕ್ಕಳಲ್ಲೂ ಕೂಡ ಬಾಧಿಸ್ತು. ಸೊ ಈಗ ಈ ಬಂದಿರುವಂತಹ ಈ ವೇರಿಯಂಟ್ ಏನಿದೆ ಇದು ಮಕ್ಕಳಲ್ಲಿ ಹೆಚ್ಚು ಬಾಧಿಸುತ್ತೆ. ಸರ್ವೇ ಸಾಮಾನ್ಯವಾಗಿ ಮಕ್ಕಳಲ್ಲಿ ನಾವು ಹೇಳ್ತೀವಿ ಇಮ್ಯುನಿಟಿ ಪವರ್ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಂತ, ಇದರಲ್ಲಿ ಏನೇ ಬಂದರೂ ಕೂಡ ಒಂದು ಸಹಿಸಿಕೊಳ್ಳುವಂತಹ ಕೆಪಾಸಿಟಿ ಇರುತ್ತೆ ಅಂತ. ಆದರೂ ಒಂದು ಭಯ ಇದ್ದೇ ಇರುತ್ತೆ. ಯಾವಾಗ ಅಲರ್ಟ್ ಅಂತ ಹೇಳ್ಬೋದು ಲಕ್ಷಣಗಳನ್ನ ನೋಡೋದಾದ್ರೆ? ಸೊ ನಿಮೋನಿಯಾ ಅಂದ್ರೆ ಏನು, ನಮ್ಮ ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್ ಆಗೋದಕ್ಕೆ ನಿಮೋನಿಯಾ ಅಂತ ಹೇಳ್ತೀವಿ. ಸೊ ಅದರಲ್ಲಿ ಕಂಡುಬರೋ ಲಕ್ಷಣಗಳಂದ್ರೆ ತುಂಬ ಹೈ ಗ್ರೇಡ್ ಫೀವರ್, ಜ್ವರ 102, 103 ಹಂಗಿರೋದು. ಸಹಜವಾಗಿ ನಿಮೋನಿಯಾ ಏನು ಹೊಸದೇನಲ್ಲ, ನಿಮೋನಿಯಾ ಮುಂಚೆಯಿಂದಾನೂ ಇದೆ. ಎನಿ ಇನ್ಫೆಕ್ಷನ್ ಶ್ವಾಸಕೋಶದಲ್ಲಾದರೆ ಅದನ್ನು ನಾವು ನಿಮೋನಿಯಾ ಅಂತ ಹೇಳ್ತೀವಿ. ಅದು ಬ್ಯಾಕ್ಟೀರಿಯಿಂದ ಆಗಿರ್ಬೋದು, ಅಥವಾ ಫಂಗಸ್ಸಿಂದ ಆಗಿರ್ಬೋದು, ಅಥವಾ ವೈರಸ್ಸಿಂದ ಆಗ್ಬೋದು. ಬಟ್ ಈ ಸೀಸನಲ್ಲಿ ನಾವು ತುಂಬ ಕಾಮನ್ ಆಗಿ ಕಂಡುಬರೋದಂದರೆ ವೈರಲ್ ನಿಮೋನಿಯಾಸ್, ಇನ್ಫ್ಲೂಯೆನ್ಸಾ ಅಂತ ಏನು ಹೇಳ್ತೀವಿ. ಆ್ಯಂಡ್ ಮಕ್ಕಳಲ್ಲಿ ತುಂಬ ಕಾಮನ್, ಅದು ಕಾಮನ್ ಫ್ಲೂ ಅಂತಲೇ ಹೇಳೋದು. ಬಟ್ ಸ್ವಲ್ಪ ಮಕ್ಕಳಲ್ಲಿ ಅಥವಾ ಸ್ವಲ್ಪ ವಯಸ್ಸೆತ್ತರಲ್ಲೂ ಬರುತ್ತೆ. ಯಾರಲ್ಲಿ ಅವ್ರದ್ದು ಏನಾದರೂ ಬಾಡಿ ಇಮ್ಯೂನ್ ರೆಸ್ಪಾನ್ಸ್ ಕಮ್ಮಿ ಅಥವಾ ಜಾಸ್ತಿ ಆಯಿತು ಅಂದರೆ ಅದು ನಿಮೋನಿಯಾ ಕನ್ವರ್ಟ್ ಆಗುತ್ತೆ. ನಾರ್ಮಲಿ ಅದು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂದರೆ ನೆಗಡಿ, ಮೂಗು ಸೋರೋದು, ತಲೆನೋವು, ಸುಸ್ತು, ಮತ್ತು ಹೈ ಗ್ರೇಡ್ ಫೀವರ್, ಕೆಮ್ಮು, ಕಫ. ಬಟ್ ಇವೆಲ್ಲ ನಾರ್ಮಲ್ ಸಿಂಪ್ಟಮ್ಸ್. ಬಟ್ ನೆಕ್ಸ್ಟ್ ಲೆವೆಲ್ ಸಿಂಪ್ಟಮ್ಸ್ ಅಂದರೆ ಹೈ ಗ್ರೇಡ್ ಫೀವರು, ಮಕ್ಕಳು ಏನಿರ್ತಾರೆ ತುಂಬ ಇರಿಟೇಬಲ್ ಆಗ್ಬಿಡ್ತಾರೆ, ಇಲ್ಲ ತುಂಬ ಮಂಕಾಗ್ಬಿಡ್ತಾರೆ, ಕಫ ಹಳದಿ ಬಣ್ಣ, ಗಟ್ಟಿ ಕಫ ಬರೋದು, ಇಲ್ಲ ಉಪ್ಸ, ಪಕ್ಕೆ ಹರಿತ. ಮಕ್ಕಳಲ್ಲಿ ಏನಂದರೆ ಈ ನಾವು ಇಂಟರ್ಕಾಸ್ಟಲ್ ರಿಗ್ರೆಷನ್ ಅಂತೀವಿ, ಅದು ಕಂಡು ಬರೋದು. ಇವಾಗ ನಮ್ಮ ಕೋವಿಡ್ ಆದಮೇಲೆ ಮನೆಯಲ್ಲಿ ಪಲ್ಸ್ ಆಕ್ಸಿಮೀಟರ್ ಅಂತೂ ಎಲ್ಲರ ಹತ್ರನೂ ಇದೆ. ಅದರಲ್ಲಿ ಏನಾದರೂ ನಾವು ಸ್ಯಾಚುರೇಷನ್ ಲೆವೆಲ್ಸ್ ಕಡಿಮೆ ಆಯಿತು ಅಂದರೆ ಅವೆಲ್ಲ ಈ ರೋಗ ನೆಕ್ಸ್ಟ್ ಲೆವೆಲ್ ಅಂದರೆ ಸಿವಿಯರ್ ಡಿಸೀಸ್ ಕಡೆ ಹೋಗ್ತದೆ ಅಂತ ಹೇಳ್ಬಹುದು. ಓಕೆ, ಫೈನ್. ಎಸ್ ಡಾಕ್ಟರ್ ಪ್ರಮೋದ್ ಅವರು, ಈಗ ಒಂದು ಕಡೆ ನಾವು ಅಲರ್ಟ್ ಅಂತ ಅಂದಾಗ ಅಂದರೆ ಈ ಲಕ್ಷಣಗಳು ಕಂಡಾಗ ಎಲ್ರಿಗೂ ಸರ್ವೇ ಸಾಮಾನ್ಯ ಏನು ಅಂತಂದರೆ ಈ ಒಂದು ವೆದರಲ್ಲಿ ಹಾಗೆ ಶೀತ ನೆಗಡಿ ಕಾಮನ್ನು, ಶೀತ ನೆಗಡಿ ಕೆಮ್ಮಿದ್ದಾಗ ಒಂದಷ್ಟು ಉಸಿರಾಟದ ಸಮಸ್ಯೆ ಕೂಡ ಆಗುತ್ತೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಒಂದಷ್ಟು ಮನೆ ಬದ್ದು ಟ್ರೈ ಮಾಡ್ತಾರೆ, ಅದಾದಮೇಲೆ ಹಾಸ್ಪಿಟಲ್ಗೆ ಹೋಗ್ತಾರೆ. ಅಲ್ಲೂ ಕೂಡ ಪ್ರಾಥಮಿಕವಾಗಿ ಇದೆ ಅಂತ ಹೇಳೋಕ್ಕಾಗಲ್ಲ. ಅವರು ಪ್ರಾರಂಭದಲ್ಲಿ ಒಂದಷ್ಟು ಪ್ರೈಮರಿ ಮೆಡಿಕೇಶನ್ಸ್ ಕೊಡ್ತಾರೆ, ಮತ್ತೂ ಸರಿ ಹೋಗಲಿಲ್ಲ ಅಂತಂದರೆ ಆಂಟಿಬಯೋಟಿಕ್ಸ್ ಮೊರೆ ಹೋಗ್ತಾರೆ. ಸೊ ಈ ಪ್ರೋಸೆಸ್ಸಲ್ಲಿ ಸಿವಿಯಾರಿಟಿ ಹೆಚ್ಚಾಗಿ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತಾ? ಏನ್ ಹೇಳ್ತೀರಾ? ಖಂಡಿತವಾಗ್ಲೂ ನಿಮೋನಿಯಾ ಅಂದ್ರೆ ಸಾಮಾನ್ಯವಾಗಿ ನಾವು ಇನ್ಫೆಕ್ಷನ್ ಅಂತ ಸಿನಾನಿಮಸ್ಲಿ ಅನ್ಕೊಳ್ತೇವೆ. ಇನ್ಫೆಕ್ಷನ್ ಅಂದ್ರೆ ಜಂತುವಿಂದ ಬರೋದು. ನೀವ್ ಹೇಳ್ದಾಗೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಹೆಚ್ಚು ಪೋಲನ್ಸ್ ಆದಾಗ, ಪೊಲ್ಯೂಷನ್ ಇಂದ ಆಗೋದು ಅಥವಾ ಬೇರೆ ಯಾವ್ದಾದ್ರು ಅಲರ್ಜಿನ್ಸ್ ಇಂದ ಆಗೋದಕ್ಕೆ ನಾವು ಅಲರ್ಜಿಕ್ ನಿಮೋನೈಟಿಸ್ ಅಂತೀವಿ. ಆದ್ರೆ ಆ ಅಲರ್ಜಿಕ್ ನಿಮೋನೈಟಿಸ್ ಗೆ ಆಂಟಿಬಯೋಟಿಕ್, ಆಂಟಿವೈರಲ್ ಬೇಕಾಗೋದಿಲ್ಲ. ಈ ನಿಮೋನಿಯಾ ಅಂದ್ರೆ ಸಿನಾನಿಮಸ್ಲಿ ಜಂತು. ನೀವ್ ಹೇಳ್ದಾಗೆ ವೈರಸ್, ಬ್ಯಾಕ್ಟೀರಿಯಾ, ಫಂಗಸ್ ಯಾವ್ದ್ರಿಂದ ಅದು ನಿಮೋನಿಯಾ ಆಗ್ಬೋದು. ಸಾಮಾನ್ಯವಾಗಿ ನಿಮೋನಿಯಾ ಅಂದ್ರೆ ನಾವು ಲಂಗ್ಸಿನ ಒಳಭಾಗ ಅಂದ್ರೆ ಆಲ್ವೆಲೈ ಅಂದ್ರೆ ನಾವು ಸಣ್ಣ ಗಾಳಿ ಚೀಲ ಅಂತೀವಿ. ಸಣ್ಣ ಗಾಳಿ ಚೀಲದ ಇನ್ಫೆಕ್ಷನ್ ಆದಾಗ ನಾವು ನಿಮೋನಿಯಾ ಅನ್ನೋದು. ಸೊ ನಿಮೋನಿಯಾ ವೈರಸ್, ಬ್ಯಾಕ್ಟೀರಿಯಾ, ಫಂಗಸ್ ಯಾವ್ದ್ರಿಂದ ಬೇಕಾದ್ರೂ ಆಗ್ಬೋದು. ನೀವ್ ಹೇಳ್ದಾಗೆ ಮಕ್ಕಳಲ್ಲಿ ಇಮ್ಯುನಿಟಿ ಹೆಚ್ಚಿರುತ್ತೆ, ಅದರಿಂದಾನೆ ಅದಲ್ಲೇ ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಬೇರೆ ಮಕ್ಕಳ ಜೊತೆ ಸೇರ್ತಾರೆ. ಒಬ್ಬರಿಗೆ ನೆಗಡಿ, ಕೆಮ್ಮು, ಜ್ವರ ಬಂದ್ರೆ ಬಹಳ ಬೇಗ ಹರಡುತ್ತೆ. ನಿಮೋನಿಯಾನಲ್ಲಿ ನಮಗೆ ಮೊದಲನೇ ಸಿಂಪ್ಟಮ್ ಶುರು ಆಗೋದಕ್ಕೆ ಮುಂಚೆನೆ ನಾವು ಬೇಕಾದ ಜನಕ್ಕೆ ಹರಡ್ಬಿಟ್ಟಿರ್ತೀವಿ. ಆದ್ರಿಂದ ಮಕ್ಕಳಿಗೆ ಬೇಗ ಬರುತ್ತೆ. ನಿಮೋನಿಯಾ ಬಂದಾಗ ಶರೀರ ಅದನ್ನ ನಿಯಂತ್ರಿಸೋದಕ್ಕೆ ತುಂಬಾ ಜಾಸ್ತಿ ಕೆಮಿಕಲ್ಸ್ ತಯಾರಿಸುತ್ತೆ. ಇನ್ಫ್ಲಮೇಷನ್ ಅಂತೀವಿ, ಸೈಟೋಕೈನ್ಸ್ ಅಂತೀವಿ. ಮಕ್ಕಳಿಗೆ ಹೆಚ್ಚು ಇಮ್ಯುನಿಟಿ ಇರೋದ್ರಿಂದ ಹೆಚ್ಚು ಸೈಟೋಕೈನ್ಸ್ ತಯಾರಿಸುತ್ತೆ. ಆ ಇನ್ಫ್ಲಮೇಷನ್ ಇಂದ ಗಾಳಿಯ ಕೊಳವೆಗಳು, ಆಲ್ವೆಲ ಎಲ್ಲ ಊದ್ಕೊಂಡು, ಅದ್ ಊದ್ಕೊಂಡಾಗ ಜ್ವರ, ಕೆಮ್ಮು, ಉಸಿರಾಟದ ತೊಂದರೆ, ಎದೆ ನೋವು ಎಲ್ಲ ಸಾಲಾಗಿ ಬರುತ್ತೆ. ಮೋಸ್ಟ್ ಆಫ್ ದ ಟೈಮ್ಸ್ ನಿಮೋನಿಯಾ ಅದಾಗದೆ ಸೆಲ್ಫ್ ಲಿಮಿಟಿಂಗ್, ಅದಾಗದೆ ಸಿಂಪಲ್ ಆಗಿ 2-3 ಡೇಸ್ ನಲ್ಲಿ ಹೊರಟೋಗುತ್ತೆ. ಎಸ್ಪೆಷಲಿ ವೈರಲ್ ನಿಮೋನಿಯಾಸ್, ನಾವು ಮೈಕೋಪ್ಲಾಸ್ಮಾ ನಿಮೋನಿಯಾ ಅಂತೀವಿ. ಈಗ ಚೈನಾದಲ್ಲಿ ಕಂಡು ಬಂದಿರೋ ಯಾವ ವೈರಸ್ ಹೊಸ ಕಂಡು ಬಂದಿಲ್ಲ. ಎಲ್ಲ ಅವ್ರು ಕೊಟ್ಟಿರೋ WHO ಇನ್ಫಾರ್ಮೇಶನ್ ಪ್ರಕಾರ ರೆಸ್ಪಿರೇಟರಿ ಸಿನ್ಸೈಟಿಯಲ್ ವೈರಸ್, ಆಡಿನೋ ವೈರಸ್, ಇನ್ಫ್ಲೂಯೆನ್ಸಾ, ಪ್ಯಾರಾ ಇನ್ಫ್ಲೂಯೆನ್ಸಾ, ಇವೆಲ್ಲ ಫ್ಲೂ ಅಂದ್ರೆ ಇನ್ಫ್ಲೂಯೆನ್ಸಾ, ಇವೆಲ್ಲ ಮುಂಚೆ ಇರೋ ವೈರಸ್, ಯಾವ್ದು ಹೊಸದಾಗಿ ಬಂದಿಲ್ಲ. ಚೈನಾದಲ್ಲಿ 2-3 ತಿಂಗಳಿಂದ ಈ COVID-19 ರೆಸ್ಟ್ರಿಕ್ಷನ್ ತೆಗೆದ್ಬಿಟ್ಟಿದ್ದಾರೆ. ಸೊ ದೇರ್ ಈಸ್ ಸಡನ್ ಸಿವಿಯರ್ ಓವರ್ ಕ್ರೌಡಿಂಗ್. ಅದರಿಂದ
ಮುಂಚೆ ಇರೋ ಇನ್ಫೆಕ್ಷನ್ ಬಹಳ ವೇಗವಾಗಿ ಹರಡ್ತಾ ಇದೆ. ಸೊ ಮೋಸ್ಟ್ ಆಫ್ ದ ಈ ವೈರಲ್ ನಿಮೋನಿಯಾಸ್ ಕಂಡು ಬಂದಿರೋದು 2-3 ದಿನದಲ್ಲಿ ಏನು ಮಾತ್ರೆ ತಗೊಳ್ದೇನೆ ಸರಿ ಹೋಗುತ್ತೆ. ಆದ್ರೆ ಕೆಲವುದಲ್ಲಿ ಇಮ್ಯುನಿಟಿ ಕಮ್ಮಿ ಇರುವ ಮಕ್ಕಳಲ್ಲಿ, ಫಾರ್ ಎಕ್ಸಾಂಪಲ್ ಆಸ್ತಮಾ ಇರೋರಿಗೆ, COPD ಇರೋರಿಗೆ, ಸಿಸ್ಟಿಕ್ ಫೈಬ್ರೋಸಿಸ್ ಇರೋರಿಗೆ, ಶಕ್ತಿ ಕಮ್ಮಿ ಇರುವಂತ ಮಕ್ಕಳೇ ಇರ್ಬೋದು, ದೊಡ್ಡ ಹಂತದಲ್ಲಿ ನಿಮೋನಿಯಾ ಸಿವಿಯರ್ ಆಗ್ತದೆ. ಸೊ ಡಯಾಬಿಟಿಸ್ ಇರೋರಿಗೆ. ಸೊ ನಿಮೋನಿಯಾ ಸಿವಿಯರ್ ಆದಾಗ ಉಸಿರಾಟದ ತೊಂದರೆ ಹೆಚ್ಚಾಗೋದು, ಮನೆಯಲ್ಲಿ ನಾವು ಯಾರನ್ನಾರು ನೋಡಿದಾಗ ನಮ್ಗೆ ಗೊತ್ತಿರೋರ್ಗು ತುಂಬಾ ಜ್ವರ, ಕೆಮ್ಮು, ಕಫ, ಉಸಿರಾಟದ ತೊಂದರೆ, ಆಕ್ಸಿಜನ್ ಕಮ್ಮಿ ಆಗೋದು, ಊಟ ತಿಂಡಿ ಆದ್ರೆ ತಲೆ ತಿರುಗೋದು ಎದ್ ನಿಂತಾಗ, BP ಕಮ್ಮಿ ಆಗೋದು, ಪಲ್ಸ್ ರೇಟ್ ತುಂಬಾ ಜಾಸ್ತಿ ಆಗೋದು, ನಮ್ಮ ಮನೇಲಿ ಪಲ್ಸ್ ಆಕ್ಸಿಮೀಟರ್ ಹಾಕಿದಾಗ ತುಂಬಾ ಜಾಸ್ತಿ ಪಲ್ಸ್ ಅಥವಾ ಆಕ್ಸಿಜನ್ 90 ಕಮ್ಮಿ ತೋರಿಸೋದು, ಇದೆಲ್ಲ ಸಿವಿಯರಿಟಿ ಆಫ್ ನಿಮೋನಿಯಾ ಮೇಲೆ. ಇದೆಲ್ಲ ಇದ್ರೆ ಅವರು ಫಿಸಿಷಿಯನ್ ಹತ್ರ ಕೂಡ ಹೋಗ್ಬೇಕು, ಅಡ್ಮಿಟ್ ಕೂಡ ಆಗ್ಬೇಕಂತ ಪರಿಸ್ಥಿತಿ ಬಂದಿದೆ ಅಂತ ನಾವು ತಿಳ್ಕೊಬೇಕು. ಓಕೆ ಎಸ್ ಡಾಕ್ಟರ್ ಕಾರ್ತಿಕ್ ಅವ್ರೆ, ಈಗ ಇದೇ ವೈರಸ್ ಅಂತ ಕಂಡು ಹಿಡಿಯೋದಕ್ಕಾಗಿರ್ಬೋದು ಅಥವಾ ಇದನ್ನ ಹೇಳೋದಕ್ಕಾಗಿರ್ಬೋದು, ಅಂದ್ರೆ ನಮ್ಮಲ್ಲಿ ಇನ್ನೂ ಯಾವುದು ಆ ಎಕ್ಸಾಂಪಲ್ಸ್ ಇಲ್ಲ, ಉದಾಹರಣೆಗಳಿಲ್ಲ, ಇನ್ನೂ ಯಾರು ದಾಖಲಾಗಿಲ್ಲ, ಅಥವಾ ಬಂದು ಹೋಗಿರ್ಬೋದೇನೋ, ಅದಿನ್ನೂ ಗೊತ್ತಾಗುತ್ತಾ ಇಲ್ವೋ ಗೊತ್ತಾಗ್ತಾ ಇಲ್ಲ. ಸೊ ಐಡೆಂಟಿಫಿಕೇಶನ್ ಅಂತ ಬಂದಾಗ ಯಾವ ರೀತಿಯಾಗಿ ಮಾಡ್ಬೇಕಾಗತ್ತೆ ಅಂತ? ಅಲ್ಲ, ಈಗ ಸುಮಾರು ತಜ್ಞಗಳು ಡಾಕ್ಟರ್ಸ್ ಹೇಳಿದ್ದಾರೆ. ಸೊ ದಿಸ್ ಇಸ್ ಅ ಕಾಮನ್ ಟೈಮ್, ಈ ತರ ಫ್ಲೂ ಸೀಸನ್ ಬರುತ್ತೆ. ಅಂಡ್ ಈ ಚಳಿಗಾಲದಲ್ಲಿ ಹಲವಾರು ರೆಸ್ಪಿರೇಟರಿ ಇನ್ಫೆಕ್ಷನ್ ಸಹಜ. ಸೊ ಎಸ್ಪೆಷಲಿ ಇನ್ಫ್ಲೂಯೆನ್ಸಾ ಇರ್ಬೋದು, ಮೈಕೋಪ್ಲಾಸ್ಮಾ ನಿಮೋನಿಯಾ ಇರ್ಬೋದು. ಸೊ ಇದೆಲ್ಲ ಸಹಜ. ಏನಾಗಿದೆ ಅಂದ್ರೆ ಒಂದು ಕಾಮನ್ ರೀಸನ್ ನಮ್ ಸೈಂಟಿಸ್ಟ್ ಏನ್ ಹೇಳ್ತಾ ಇದಾರೆ ಅಂದ್ರೆ ಇಮ್ಯುನಿಟಿ ಡೆಪ್ತ್ ಅಂತ. ಬಿಕಾಸ್ ಏನಾಗಿದೆ, ಸುಮಾರು 2 ವರ್ಷಗಳ ಕಾಲ ಅಥವಾ 3 ವರ್ಷಗಳ ಕಾಲ ಕೋವಿಡ್ ಎಲ್ಲ ಸ್ಟಾರ್ಟ್ ಆದ್ಮೇಲೆ ಸುಮಾರು ಜನ ಮಾಸ್ಕ್ ಯೂಸ್ ಮಾಡಿದ್ದಾರೆ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಇರುತ್ತೆ, ಸ್ಯಾನಿಟೈಸೇಷನ್ ಇದೆಲ್ಲ ಇರೋದ್ರಿಂದ ನ್ಯಾಚುರಲ್ ಇಮ್ಯುನಿಟಿ ಟು ರೆಸ್ಪಾಂಡ್ ಟು ದೀಸ್ ವೈರಸಸ್ ಕಮ್ಮಿ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈ ವೈರಸಸ್ ಸುಮಾರು ವರ್ಷದಿಂದಾನೇ ಇದೆ, ಇದೇನು ಹೊಸಾಗಿ ಬಂದಿದ್ದಲ್ಲ ಅಥವಾ ಕೋವಿಡ್ ತರ ಇತ್ತೀಚೆಗೆ ಬಂದಿದ್ದ ವೈರಸಸ್ ಏನಲ್ಲ. ಸೊ ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಸ್ ಆಗಿರ್ಬೋದು, ಸುಮಾರು ವರ್ಷಗಳಿಂದ ಕಾಲ ಇದೆ. ನಮಗೂ ಎಷ್ಟೊಂದು ಸುಮಾರು ಜನಕ್ಕೆ ಬಂದು ಹೋಗ್ಬಿಟ್ಟಿದೆ ಇದೆಲ್ಲ. ಸೊ ಏನಂದ್ರೆ ನಮ್ ಇಮ್ಯುನಿಟಿ ಟು ರೆಸ್ಪಾಂಡ್ ಟು ದಿಸ್ ಆರ್ಗಾನಿಸಮ್ಸ್ ಕಮ್ಮಿ ಆಗಿರೋದ್ರಿಂದ ಇದನ್ನ ಇಮ್ಯುನಿಟಿ ಡೆಪ್ತ್ ಅಂತ ಹೇಳ್ತೀವಿ. ಅವಾಗ ಏನಾಗತ್ತೆ ಅಂದ್ರೆ ಈ ಆರ್ಗಾನಿಸಮ್ ಸ್ವಲ್ಪ ಪ್ರಮಾಣಕ್ಕದ್ ಹೋದ್ರು ರಿಯಾಕ್ಷನ್ಸ್ ಜಾಸ್ತಿ ಆಗತ್ತೆ. ಸೊ ಈ ಸೀಸನ್ ಅಲ್ಲಿ ಬಹುಶಃ ಅದೇ ಆಗ್ತಾ ಇರೋದು. ಸುಮಾರು ನಾವು ಈ OPD ಬೇಸಿಸ್ ಆಗಿರ್ಬೋದು, ಇನ್ ಪೇಷಂಟ್ ಅಲ್ಲಿ ಆಗಿರ್ಬೋದು ನೋಡ್ತಾ ಇದೀವಿ, ಸ್ವಲ್ಪ ರೆಸ್ಪಿರೇಟರಿ ಕೇಸಸ್ ಜಾಸ್ತಿ ಇದೆ. ಬಟ್ ಹಾಗಂತ ಸೀರಿಯಸ್ ಲೆವೆಲ್ ಆಫ್ ಕೇಸಸ್ ಯಾವ್ದೋ ಅನ್ಯೂಶಲ್ ಆರ್ಗಾನಿಸಮ್ ಮತ್ತು ಅನ್ಯೂಶಲ್ ಬ್ಯಾಕ್ಟೀರಿಯಾ ಸದ್ಯಕ್ಕಂತೂ ಇನ್ನ ಕಂಡು ಬಂದಿಲ್ಲ. ಆತರ ಏನಾದ್ರು ಹೈ ಸಸ್ಪಿಷನ್ ಇದ್ದಾಗ ಯೂಶಲಿ ಅದು ವೈರಾಲಜಿ ಟೆಸ್ಟ್, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಅಂತೆಲ್ಲ ಕಳ್ಸಿ ಏನಾದ್ರು ಹೊಸ ಕ್ರೀಮ್ ತರ ಬಂದಿದ್ಯಾ ಅಂತ ಕಂಡು ಹಿಡಿಯೋ ಚಾನ್ಸಸ್ ಇರುತ್ತೆ. ಬಟ್ ಸದ್ಯಕ್ಕಂತೂ ಅಟ್ಲೀಸ್ಟ್ ಸೋಫಾರ್ ಆ ತರದ್ ಇಲ್ಲ ಅಂತ ನಾನು ಅನ್ಕೊಂಡಿ. ಓಕೆ ಡಾಕ್ಟರ್ ಶ್ರೀಹರಿ ಅವರು, ಅಂದರೆ ಈ ನಾವು ಕೊರೋನಾ ಕಂಪ್ಯಾರಿಸನ್ ಏನಾದರೂ ಮಾಡಬಹುದಾ, ಅಥವಾ ಅಲ್ಲಿ ಕಂಪ್ಲೀಟಾಗಿ ಬೇರೆ ಇತ್ತು, ಯಾಕಂದರೆ ಅಲ್ಲಿ ಜ್ವರ, ನೆಗಡಿ, ಕೆಮ್ಮು, ಈ ಥರ ಮೈಕೈ ನೋವು ಈ ಥರ ಎಲ್ಲ ಇತ್ತು. ಬಟ್ ನಿಮೋನಿಯಾ ಅಂತಂದಾಗ ಹೌದು ಡೈರೆಕ್ಟ್ಲಿ ರೆಸ್ಪಿರೇಟರಿ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಅಥವಾ ಏನಾದ್ರು ಕಂಪ್ಯಾರಿಸನ್ ಹೇಳ್ಬೋದಾ? ಒಂದು ಅಂದರೆ ಈಗ COVID-19 ಏನಾಗಿತ್ತು, ಅದು ಒಂದು ಹೊಸ ಥರದ ವೈರಸ್. ಆದರೆ ಈ ಸಲ ಚೈನಾದಲ್ಲಿ ಕಾಣ್ತಾ ಇರೋದು ಇಟ್ಸ್ ಆಲ್ ಕಾಮನ್. ನಾವು ಮುಂಚೆ ನೋಡಿದ್ದೆ ಎಲ್ಲ ನಿಮೋನಿಯಾಗಳು, ಬ್ಯಾಕ್ಟೀರಿಯಾ ಅಂಡ್ ವೈರಸ್ ಎಲ್ಲ ಹಳೆ ಮಾದರಿ ಇದೆ. ಆದ್ರಿಂದ ಏನು ಜಾಗರೂಕತೆಯಾಗಿರಬೇಕು, ಆದರೆ ಹೆದರ್ಕೊಳ್ಳೋ ಅಂಥದ್ದಿಲ್ಲ. ಈಗ COVID-19 ಅಂದ್ರೆ ಅದಕ್ಕೆ ಫಸ್ಟ್ ಟೈಮ್ ಇದ್ದಾಗ ಯಾವುದು ಟ್ರೀಟ್ಮೆಂಟ್ ಗೊತ್ತಿರಲಿಲ್ಲ. ಆದ್ರೆ ಈ ವೈರಸ್ಗಳು ಅಟ್ ಪ್ರೆಸೆಂಟ್ as far as what the China government is telling, ಅದರ ಪ್ರಕಾರ ನಾವು ನೋಡಿದರೆ ಎಲ್ಲ ಹಳೆ ವೈರಸ್ಗಳೇ ಇದಕ್ಕೆ ನಮ್ಗೆಲ್ಲ ಟ್ರೀಟ್ಮೆಂಟ್ ಗೊತ್ತಿರೋದೇನೆ. ಆದ್ರಿಂದ ಯಾವುದೇ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಆದರೂ ಏನಾಗುತ್ತೆ, ಈಗ ಎನಿ ಸಿಂಪ್ಟಮ್ಸ್ ಕಂಡು ಬಂದಲ್ಲಿ, ಅಂದ್ರೆ ಕಾಮನ್ ನಿಮೋನಿಯಾ ಆರ್ ಎನಿ ವೈರಲ್ ಈಗ ಸಿಂಪ್ಟಮ್ಸ್ ಇದ್ದಾಗ ಒಂದೇ, ಈಗ ಡಾಕ್ಟರ್ ಕಾರ್ತಿಕ್ ಹೇಳ್ದಂಗೆ ನಾವು ಮುನ್ನೆಚ್ಚರಿಕೆಗಳನ್ನ ತಗೊಳ್ಳೋದು ಒಳ್ಳೇದು. ಎನಿ ಸ್ವಲ್ಪ ಸಿಂಪ್ಟಮ್ ಇದ್ರು ಡಾಕ್ಟರ್ನ ಸಲಹೆ ಪಡೆಯೋದು, ಆಮೇಲೆ ಅದರ ಮನೆಯಲ್ಲೇ ಚೆಕ್ ಮಾಡ್ಕೋತಾ ಇರೋದು, ಸ್ಯಾಚುರೇಷನ್ ನೋಡ್ಕೊಳ್ಳೋದು, ಇದೆಲ್ಲ ಒಂದು ನಾವು ಮುನ್ನೆಚ್ಚರಿಕೆ ವಹಿಸಬೇಕು. ಎಸ್ ಡಾಕ್ಟರ್, ಏನು ಅಂತಂದರೆ ಒಂದು ಕಡೆ ಈಗ ನಾವೇನು ಅಂದರೆ ಈ ಕೊರೋನಾ ನಂತರದಲ್ಲಿ ಡಾಕ್ಟರ್ ವಸುನೇತ್ರ ಅವರಿಗೆ ಪ್ರಶ್ನೆ, ಕೊರೋನಾ ನಂತರದಲ್ಲಿ ಮಕ್ಕಳನ್ನ ಎಕ್ಸ್ಪೋಸ್ ಮಾಡೋದಕ್ಕೆ ಬಿಡುವಂಥದ್ದು ಇದು ಕಡಿಮೆ ಆಗ್ತಾ ಇದೆಯಾ, ಅಥವಾ ಆ ನಿಟ್ಟಿನಲ್ಲಿ ಏನಾದರೂ ಒಂದಷ್ಟು ರೋಗ ನಿರೋಧಕ ಶಕ್ತಿ ಏನಾದರೂ ಕಡಿಮೆ ಆಗ್ತಾ ಇದೆಯಾ? ಯಾಕಂತಂದರೆ ಅದಾದ ಮೇಲೆ ಎಲ್ಲರೂ ಒಳಗಡೆನೇ ಇದ್ದು ಆ 2 ವರ್ಷ ಅಂತೂ ಎಲ್ಲೂ ಹೊರಗಡೆ ಬಿಟ್ಟಿಲ್ಲ. ಪುಟ್ಟ ಮಕ್ಕಳಿಂದ ಈಗ ಒಂದು 5-6 ವರ್ಷದ ಮಕ್ಕಳನ್ನೇ ತಗೊಳ್ಳೋದಾದರೆ, ಬಟ್ ಅದಾದ ನಂತರದಲ್ಲೂ ಕೂಡ ಎಲ್ಲೋ ತುಂಬ ಕೇರ್ಫುಲ್ಲಾಗಿ ಇದ್ದು ಈಗ ಶಾಲೆಗಳಿಗಂತೂ ಹೋಗಲೇಬೇಕಾಗತ್ತೆ. ಬಟ್ ಅಪಾರ್ಟ್ ಫ್ರಮ್ ದಟ್ ಎಲ್ಲೂ ಹೋಗೋದಕ್ಕೂ ಕೂಡ ಒಂದು ಭಯ ಶುರುವಾಗೋಗ್ಬಿಟ್ಟಿದೆ. ಸೊ ಈ ನಿಟ್ಟಿನಲ್ಲಿ ಹೇಗೆ ಏನು ಹೇಳ್ಬೋದು ಈ ಥರ
ಡಿಸ್ಕ್ರೈಬ್ ಮಾಡಿ. ಇದು ಹೇಳಬೇಕಂದ್ರೆ 2022 ಅಲ್ಲೇ ನಾವು ಯಾವಾಗ ಸ್ಕೂಲ್ಸ್ ಓಪನ್ ಆದವು ಆವಾಗಲೇ ನಾವು ಇದನ್ನು ಅಬ್ಸರ್ವ್ ಮಾಡಿದ್ದೀವಿ. ಯಾವಾಗ ಪೇಷಂಟ್ಸ್ ಮಕ್ಕಳೆಲ್ಲ ನಿಜ ಹೇಳ್ಬೇಕಂದ್ರೆ ಆ 2 ವರ್ಷ ಏನು ಲಾಕ್ಡೌನ್ ಎಲ್ಲ ಇದ್ದು ಮಕ್ಕಳು ಆನ್ಲೈನ್ ಲರ್ನಿಂಗ್ ಮಾಡ್ತಾ ಇದ್ರು, ಆವಾಗ ಮಕ್ಕಳು ಹುಷಾರ್ ತಪ್ಪಿದ್ದೆ ಕಮ್ಮಿ ಅಂತ ಹೇಳ್ಬೋದು, ತುಂಬಾ ಕಮ್ಮಿ. ನಾವು ಡೈಲಿ ಪ್ರಾಕ್ಟೀಸ್ ಅಲ್ಲಿ ತುಂಬಾ ಕಮ್ಮಿ ನೋಡ್ತಾ ಇದ್ವಿ. ಅದೇ ಸ್ಕೂಲ್ ಶುರು ಆದ್ಮೇಲೆ ಅದ್ ನಾವು ಕಂಡಿದ್ದೀವಿ. ಸೊ ಅದೇ ಡಾಕ್ಟರ್ ಪ್ರಮೋದ್ ಅವರು ಅದೇ ಹೇಳಿದ್ರು, ಒಂದು ಸ್ಕೂಲ್ ಕ್ಲಾಸ್ ಅಂದ್ರೆ ಅದೊಂದು ಬ್ರೀಡಿಂಗ್ ಗ್ರೌಂಡ್ ಅದು. ಯಾಕಂದ್ರೆ ಅಲ್ಲಿ ಏನ್ ನಾವು ಸೋಷಿಯಲ್ ಡಿಸ್ಟೆನ್ಸಿಂಗ್ ತುಂಬಾ ಕಷ್ಟ ಮೇಂಟೈನ್ ಮಾಡೋದು. ಮಕ್ಕಳು ಕೂಡ ಅವರು ಹೇಳ್ದಂಗೆ ಮಾಸ್ಕ್ ಯಾವತ್ತು ಹಾಕೊಂಡಿರೋದಿಲ್ಲ, ಹ್ಯಾಂಡ್ ಸ್ಯಾನಿಟೈಸರ್ಸ್ ಎಲ್ಲ ಅವರಿಂದ ಎಕ್ಸ್ಪೆಕ್ಟ್ ಮಾಡೋದು ಸ್ವಲ್ಪ ಕಷ್ಟ. ಸೊ ಅದರಿಂದ ಆ 2 ವರ್ಷ ಏನಿದ್ರು ಒಳಗಡೆ ಆವಾಗ ಅವ್ರಿಗೆ ಏನು ಎಕ್ಸ್ಪೋಜರ್ ಆಗಿಲ್ಲ. ಆಚೆ ಬಂದ್ಮೇಲೆ ಪುನಃ ಎಕ್ಸ್ಪೋಜರ್ ಏನಿತ್ತು ಅಂದ್ರೆ ತುಂಬಾನೇ ಜಾಸ್ತಿ ಆಗ್ಬಿಟ್ಟು ಆವಾಗ 6 ತಿಂಗಳಂತೂ ನಾವು ತುಂಬಾ ಪೇಷಂಟ್ಸ್ಗಳೇ ಪದೇ ಹುಷಾರ್ ತಪ್ಪೋದು. ಆಲ್ಮೋಸ್ಟ್ ಡಿಸೆಂಬರ್ ಎಂಡ್ ತನಕ ಲಾಸ್ಟ್ ಇಯರ್ ನಾವು ನೋಡಿದ್ ಬಂದಿದ್ದೀವಿ. ಈ ವರ್ಷ ಹಂಗ್ ನೋಡ್ತು ಅಂದ್ರೆ ಸ್ವಲ್ಪ ಕಡಿಮೆ ಇದೆ. ಸೊ ಅದೇ ಹೆಂಗೆ ಎಕ್ಸ್ಪೋಸ್ ಆಗ್ತೀವಿ ನಾವು ಹಂಗೆ ಅದನ್ನ ಫೈಟ್ ಮಾಡೋ ತಾಕತ್ತು ಬರುತ್ತೆ. ಕೋವಿಡ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್. ಫಸ್ಟ್ ವೇವ್, ಸೆಕೆಂಡ್ ವೇವ್ ನೋಡಿ, ಥರ್ಡ್ ವೇವ್ ಏನ್ ನಾವು ಒಮಿಕ್ರಾನ್ ವೇವ್ ಅಂತ ನೋಡಿದ್ವಿ, ಅದು ಹರಡ್ತು ಬಟ್ ಸಿವಿಯರಿಟಿ ಕಮ್ಮಿ ಇತ್ತು. ವೈರಸ್ಸು ಸ್ವಲ್ಪ ಅದ್ರದ್ದು ಕುಗ್ಗಿತ್ತು, ಬಟ್ ಅಟ್ ದಿ ಸೇಮ್ ಟೈಮ್ ವ್ಯಾಕ್ಸಿನೇಷನ್ ಆಗಿರ್ಬೋದು, ನಮ್ಮ ಇಮ್ಯೂನ್ ರೆಸ್ಪಾನ್ಸು ಕೂಡ ಅದಕ್ಕೆ ಚೆನ್ನಾಗಿ ಬಂದಿತ್ತು. ಸೊ ಡೆಫಿನೆಟ್ಲಿ ಐ ವುಡ್ ಸೇ ಆ 2 ವರ್ಷದಿಂದ ಸ್ವಲ್ಪ ರೋಗ ನಿರೋಧಕ ಶಕ್ತಿಯಲ್ಲಿ ಕಡಿಮೆ ಆಗೋದಕ್ಕಿಂತ ಎಕ್ಸ್ಪೋಜರ್ ಕಡಿಮೆ ಆಗಿತ್ತು. ಓಕೆ ಎಸ್, ನಾನು ಮಾತಾಡ್ತೀನಿ. ಎಸ್ ಡಾಕ್ಟರ್ ಪ್ರಮೋದ್ ಅವರು, ಈಗ ಒಂದ್ ಕಡೆ ನಾವು ನೋಡಿದ್ವಿ ಅಂದ್ರೆ COVID-19 ನಂತರದಲ್ಲಿ ಒಂದಷ್ಟು ಬದಲಾದ ಕಾಲಮಾನದಲ್ಲಿ ಅನೇಕ ಸಮಸ್ಯೆಗಳು ಬಂದು ಹೋಯ್ತು, ಮಕ್ಕಳಲ್ಲೂ ಕೂಡ ಬಂದು ಹೋಯ್ತು, ಡೆಂಗ್ಯೂ ಆಗಿರ್ಬೋದು ಈ ನಿಟ್ಟಿನಲ್ಲಿ. ಸೊ ಎಸ್, ನಾನು ಪ್ರಶ್ನೆ ಮುಂದುವರಿಸ್ತೀನಿ. ನನ್ನ ಜೊತೆಗೆ ಮತ್ತೊಬ್ಬರು ವೈದ್ಯರು ಜಾಯ್ನ್ ಆಗ್ತಾ ಇದ್ದಾರೆ. ಡಾಕ್ಟರ್ ಅಂಜನಪ್ಪ ಸರ್ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಬರ್ತೀನಿ ಸರ್, ಕ್ವೆಶನ್ ತಗೊಂಡು ಬರ್ತೀನಿ. ಡಾಕ್ಟರ್ ಪ್ರಮೋದ್ ಅವ್ರು ಮುಗಿಸ್ಕೊಂಡ್ ಬರ್ತೀನಿ. ಎಸ್ ಡಾಕ್ಟರ್, ಏನ್ ಹೇಳ್ತೀರಿ ಅಂದ್ರೆ ಈಗ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುವಂತಹ ಸಮಸ್ಯೆಗಳು ಅಂತ ಬಂದಾಗ, ಈಗ ನಾವು ಮೊನ್ನೆ ನೋಡಿದ್ವಿ ಡೆಂಗ್ಯೂ ಅತಿ ಹೆಚ್ಚಿನದಾಗಿ ಕಾಡ್ತು, ಅದು ಕೂಡ ಆಬ್ವಿಯಸ್ಲಿ. ಸೊ ಮಕ್ಕಳು ಹುಷಾರಾಗಿರ್ಬೇಕು ಅಂತ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಯಾವೆಲ್ಲ ಸಮಸ್ಯೆಗಳು ಇರುತ್ತೆ ಈ ಒಂದು ವೆದರ್ ಅಲ್ಲಿ ಅಂತ ನೋಡೋದಾದ್ರೆ? ಈ ವೆದರ್ ಅಲ್ಲಿ ಅಂದ್ರೆ ಈಗ ರೈನಿ ಸೀಸನ್ ಅಂದ್ರೆ ಹ್ಯೂಮಿಡಿಟಿ ಜಾಸ್ತಿ ಆದಾಗ ಪಾಲಿನೇಷನ್ ಆಗ್ತದೆ. ಸೊ ಪೋಲನ್ಸ್ ಹೆಚ್ಚು ಬರುತ್ತೆ ಗಾಳಿಲಿ. ಮತ್ತೆ ವೆದರ್ ಕೋಲ್ಡ್ ಆದಾಗ ಈ ವೈರಲ್ ರೆಪ್ಲಿಕೇಶನ್ ಜಾಸ್ತಿ ಆಗುತ್ತೆ. ನೀವು 3ನೇದು ಡೆಂಗು ತಗೊಂಡ್ ಬಂದ್ರಿ, ಹೆಚ್ಚು ಮಳೆ ಆದಾಗ ಮಸ್ಕಿಟೋ ಬ್ರೀಡಿಂಗ್ ಜಾಸ್ತಿ ಆಗ್ತದೆ. ಆಗ ಡೆಂಗು, ಫೈಲೇರಿಯಾ, ಮಲೇರಿಯಾ ಎಲ್ಲ ಹೆಚ್ಚಾಗ್ತದೆ. ಸೊ ಈ ಸೀಸನಲ್ ವೇರಿಯಂಟ್ಸ್ ಇದೆಲ್ಲ, ಡೆಂಗಿ ಬರೋದೇ ಹೆಚ್ಚಾಗಿ ಮಳೆಗಾಲ ಶುರು ಆದಾಗಿಂದ ಅಕ್ಟೋಬರ್ ನವೆಂಬರ್ ವರೆಗೂ. ತಿರ್ಗಾ ಡಿಸೆಂಬರ್ ಅಲ್ಲಿ ತುಂಬಾ ಚಳಿ ಸ್ಟಾರ್ಟ್ ಆದಾಗ ಮಸ್ಕಿಟೋ ಬ್ರೀಡಿಂಗ್ ಕಮ್ಮಿ ಆಗುತ್ತೆ. ಸೊ ಡೆಂಗು ಕಮ್ಮಿ ಆಗ್ತದೆ. ನಾವು ಕೋವಿಡ್ ಆದ್ಮೇಲಿಂದ ಡೆಂಗು ಜಾಸ್ತಿ ಆಗಿದೆ ಅಂತ ಗ್ಯಾರಂಟಿ ಅನ್ಕೋಬಾರ್ದು, ಎರಡಕ್ಕೂ ಸಂಬಂಧನೇ ಇಲ್ಲ. ಆದ್ರೆ 2 ವರ್ಷ ಲಾಕ್ ಡೌನ್ ಇದ್ದಾಗ ಆಲ್ಮೋಸ್ಟ್ ಡೆಂಗು ಇರ್ಲೇ ಇಲ್ಲ. ಬಿಕಾಸ್ ಡೆಂಗು ಸ್ಪ್ರೆಡ್ ಮಾಡುವಂತ ಇಡಿಸಿ ಡಿಪ್ಟಿ ಮಸ್ಕಿಟೋ ಅದು ತುಂಬಾ ಓವರ್ ಕ್ರೌಡ್. ದೇ ಆರ್ ಆಲ್ ಡೇ ಬೈಟಿಂಗ್ ಮಸ್ಕಿಟೋಸ್, ಹಗಲೊತ್ತು ಪಾರ್ಕ್ ಅಲ್ಲಿ ಅಥವಾ ಇಂಡೋರ್ ಬೈಟಿಂಗ್ ಮಸ್ಕಿಟೋಸ್. ಸೊ 2 ವರ್ಷ ಲಾಕ್ ಡೌನ್ ಇದ್ದಿದ್ರಿಂದ ಡೆಂಗು ಆಲ್ಮೋಸ್ಟ್ 1 ಕೇಸು ಇರ್ಲಿಲ್ಲ. ಆದ್ರೆ 2 ವರ್ಷಕ್ಕೆ ಮುಂಚೆ ಇವಾಗ ಎಷ್ಟು ನೋಡ್ತಾ ಇದೀವೋ ಅಷ್ಟೇ ಕೇಸಸ್ ಇತ್ತು. ಸೊ ಈ ಚೈನಾನಲ್ಲಿ ಆಗಿರೋ ನ್ಯೂಮೋನಿಯಾ ಔಟ್ ಬ್ರೇಕ್ ಇಂದಾಗಿ ಇವಾಗ ಬರ್ತಾ ಇರೋ ಕೆಮ್ಮು, ನೆಡಿ, ಜಗರಿಕೆ ಯಾವ ತರದ ಸಂಬಂಧನೂ ಇಲ್ಲ. ಆಸ್ ಯೂಶುವಲ್ ನಾವ್ ಡಾಕ್ಟರ್ ವಸನೇತ್ರ ಹೇಳ್ದಾಗೆ ಈ ಬೋತ್ ನಿಮೋನಿಯಾ ಅಂಡ್ ಇನ್ಫ್ಲೂಯೆನ್ಸಾ ಅಂದ್ರೆ ಈ ಸ್ವೈನ್ ಫ್ಲೂ, ಹಂದಿ ಜ್ವರ, ಬರ್ಡ್ ಫ್ಲೂ, ಚಿಕನ್ ಫ್ಲೂ ಅಂತಿರಲ್ಲ, ಬೋತ್ ಆರ್ ರೆಡಿಲಿ ವ್ಯಾಕ್ಸಿನ್ ಪ್ರಿವೆಂಟಬಲ್ ಡಿಸೀಸಸ್. ಮಕ್ಕಳಿಗೆ 12 ವರ್ಷದವರೆಗೂ ಈ ಫ್ಲೂ ವ್ಯಾಕ್ಸಿನ್ ಖಚಿತವಾಗಿ ಕೊಡಿಸ್ಬೇಕು. ಫ್ಲೂ ವ್ಯಾಕ್ಸಿನ್ ಕೊಡಿಸಿದ್ರೆ ಜ್ವರ, ಕೆಮ್ಮು, ನೆಗಡಿ ಬರೋದೇ ಇಲ್ಲ ಅಂತ ಅಲ್ಲ, ಇಟ್ ವಿಲ್ ನೆವರ್ ಬಿಕಮ್ ಸೀರಿಯಸ್. ದಿ ಇನ್ಸಿಡೆನ್ಸ್ ಆಫ್ ಹಾಸ್ಪಿಟಲೈಸೇಷನ್ ಅಂಡ್ ಕ್ರಿಟಿಕಲ್ ಡಿಸೀಸ್ ಇಸ್ ವೆರಿ ವೆರಿ ರೇರ್. ಆದ್ರಿಂದ ನಿಮೋನಿಯಾ ಆಗ್ಲಿ ಇನ್ಫ್ಲೂಯೆನ್ಸಾ ಆಗ್ಲಿ ಹೆಚ್ಚಾಗಿ ವ್ಯಾಕ್ಸಿನೇಷನ್ ಕೊಟ್ರೆ ಇಟ್ ವಿಲ್ ಡೆಫಿನೆಟ್ಲಿ ಬ್ರಿಂಗ್ ಡೌನ್ ದ ಇನ್ಸಿಡೆನ್ಸ್. ಹಾಗಾಗಿ ಈಗ ಲಾಸ್ಟ್ 1 or 2 months ಅಲ್ಲಿ ನಾವು ಸುಮಾರು ಫ್ಲೂ, ಜ್ವರ, ಕೆಮ್ಮಿ, ನೆಗಡಿ, ನಿಮೋನಿಯಾ, ಇವನ್ ಮೈಕೋಪ್ಲಾಸ್ಮಾ ನಿಮೋನಿಯಾ ಕೂಡ 1-2 ನೋಡಿದೀವಿ, ವಿಚ್ ಇಸ್ ಕಾಮನ್ಲಿ ಸೀನ್ ಇನ್ ಚೈನಾ ದಿಸ್ ಇಯರ್. ಆದ್ರೆ ಇವೆಲ್ಲ ಈಸಿಲಿ ಟ್ರೀಟಬಲ್ ಡಿಸೀಸಸ್. ವಿ ಹಾರ್ಡ್ಲಿ ಸೀನ್ ಎನಿಬಡಿ ನೀಡಿಂಗ್ ICU, ಹಾರ್ಡ್ಲಿ ಎನಿಬಡಿ ನೀಡ್ಸ್ ಇವನ್ ಅಡ್ಮಿಷನ್. ಆದ್ರಿಂದ ಇವಾಗಿರೋ ವೈರಲ್ ನಿಮೋನಿಯಾಸ್ ಆರ್ ನಾಟ್ ಲೈಫ್ ಥ್ರೆಟನಿಂಗ್. ಡೆಫಿನೆಟ್ಲಿ ವಿ ಹ್ಯಾವ್ ಟು ಬಿ ಕೇರ್ಫುಲ್. ಹೆಚ್ಚಾಗಿ ಓವರ್ ಕ್ರೌಡಿಂಗ್ ಆಗುವಾಗ ಮಾಸ್ಕ್ ಉಪಯೋಗಿಸೋದು, ನಾವು ಹ್ಯಾಂಡ್ ಸ್ಯಾನಿಟೈಸಿಂಗ್, ಮೂಗ್ನ, ಕಿವಿನ, ಬಾಯಿನ ಮುಚ್ಕೊಂಡಾಗ ಅಥವಾ ಕೆಮ್ಮದಾಗ ಕೈ ಸ್ಯಾನಿಟೈಸ್ ಮಾಡ್ಕೊಳ್ಳೋದು, ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡೋದು, ಅದು ಯಾವುದೇ ಕಾಲಕ್ಕೂ ಉಪಯೋಗ ಆಗುವಂತದ್ದು. ಆದ್ರೆ ಚೈನಾದಲ್ಲಿ ಆಗಿರೋ ನಿಮೋನಿಯಾ ಇಂದ ಈಗ ನಿಮೋನಿಯಾ, ಕೆಮ್ಮು, ಕಫ ಜಾಸ್ತಿ ಆಗಿದೆ ಅಂತ ಖಂಡಿತವಾಗ್ಲೂ ಹೇಳಕ್ ಆಗೋದು. ಓಕೆ ಫೈನ್ ಡಾಕ್ಟರ್, ನಾನು ಮಾತಾಡ್ತೀನಿ. ಎಸ್ ಡಾಕ್ಟರ್ ಅಂಜನಪ್ಪ ಅವ್ರು,
ನಮಸ್ಕಾರ ಸರ್. ಈಗ ಆಲ್ರೆಡಿ ನಮ್ಮ ರಾಜ್ಯದಲ್ಲಿ ಇನ್ನೂ ಯಾವುದೇ ಕೇಸಸ್ ದಾಖಲಾಗಿಲ್ಲ, ಹಾಗಂತ ಇಡೀ ಭಾರತದಲ್ಲೂ ಕೂಡ ಚೈನಾ ರೀತಿಯ ನಿಮೋನಿಯಾ ಕೇಸಸ್ ದಾಖಲಾಗದೇ ಇದ್ರೂ ಕೂಡ ಎಚ್ಚರಿಕೆ ಕರಗಂಟೆ WHO ಕೊಟ್ಟಿದೆ. ಅದ್ರ ಜೊತೆಗೆ ನಮ್ಮ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಒಂದು ವಿಷಯ ಗಮನಿಸಬೇಕು, ಕೋಲ್ಕತ್ತಾದಲ್ಲಿ ಒಂದಷ್ಟು ಕೇಸಸ್ ಜಾಸ್ತಿ ಆಗ್ತಾ ಇದೆ. ಉಸಿರಾಟದ ಸಮಸ್ಯೆಯಿಂದ, ಶ್ವಾಸಕೋಶ ಸಮಸ್ಯೆಯಿಂದ ಬಳಲ್ತಾ ಇರೋರ ಸಂಖ್ಯೆ. ಹಾಗಾಗಿ ಅಂದರೆ ಈಗ ವಾತಾವರಣ ಬದಲಾವಣೆ ಆಗಿರ್ಬೋದು, ನೈರ್ಮಲ್ಯ ಆಗಿರ್ಬೋದು, ಸೊ ಹೀಗೆ ಈ ಥರ ಉಷ್ಣಾಂಶ ಆಗಿರ್ಬೋದು, ಮಾಲಿನ್ಯ ಹೆಚ್ಚಳ, ಈ ಕಾರಣಗಳಿಂದಲೂ ಕೂಡ ಉಸಿರಾಟದ ಸಮಸ್ಯೆ ಆಗಬಹುದು ಅಂತ. ಈಗ ಕೊರೋನಾ ಆಯಿತು, ಅದಾದಮೇಲೆ ಒಮಿಕ್ರಾನ್ ಆಯಿತು, ಅದಾದಮೇಲೆ ಬ್ಲ್ಯಾಕ್ ಫಂಗಸ್ ಅಂತ ನೋಡಿದ್ವಿ, ಹಿಂಗೆ ಒಂದೊಂದೇ ನೋಡ್ತಾ ಇದ್ದೀವಿ. ಬಟ್ ಎಲ್ಲರಿಗೂ ಅಂದರೆ ಒಂದು ರೀತಿಯಾಗಿ ಏನು ಅಂತಂದರೆ ರಾಜ ಅಪ್ಪ ಅಥವಾ ಒಂದು ಹುಟ್ಟು ಎಲ್ಲ ಆಗ್ತಾ ಇರೋದು ಚೀನಾದಿಂದಾನೆ. ಸೊ ಇದು ಕೂಡ ಚೀನಾ ಬೇಸ್ಡ್ ಅಂತ ಹೇಳ್ತಾ ಇರೋದ್ರಿಂದ ಏನು ಹೇಳ್ತೀರಿ ಸರ್? ಈಗ ಅಮ್ಮ, ನಾನು ಬರೋದಕ್ಕೆ ಮೊದಲೇ ನನ್ನ ಪ್ರೊಫೆಷನಲ್ ಕಲೀಗ್ಸ್ ಸಾಕಷ್ಟು ಇನ್ಫಾರ್ಮೇಷನ್ ಕೊಡ್ತಾರೆ. ಈಗ ತಾನೇ ನಾನು ಕೇಳ್ತಾ ಇಟ್ಸ್ ಎ ಕಮ್ಯುನಿಕೇಬಲ್ ಡಿಸೀಸ್. ಇವೆಲ್ಲ ವೈರಲ್ ಡಿಸೀಸಸ್, ಅದರೊಳಗೆ ಈ ಸೀಸನಲ್ ಡಿಸೀಸಸ್ ಅಂಡ್ ಮೋಸ್ಟ್ ಆಫ್ ದಿ ಟೈಮ್ ಇವೆಲ್ಲ ಅಪ್ಪರ್ ರೆಸ್ಪಿರೇಟರಿ ವೈರಸ್ ಇನ್ಫೆಕ್ಷನ್. ಇವರು ಹೇಳಿದಂಗೆ ಅದ್ರ ಕಾಂಪ್ಲಿಕೇಶನ್ ನ್ಯೂಮೋನಿಯಾ ಇವೆಲ್ಲ, ಅದಕ್ಕೆ ಇದನ್ನು ವೈಟ್ ಲಂಗ್ ಡಿಸೀಸ್ ಅಂತಾರೆ. ಸೊ ಎಲ್ಲೋ ಒಂದು ಕಡೆ ಪ್ರಿವೆನ್ಷನ್ ಈಸ್ ಬೆಟರ್ ದ್ಯಾನ್ ಕ್ಯೂರ್. ನ್ಯಾಚುರಲಿ ಈ ವೈರಸ್ಗೆ ಈ ಕಾಲ ಭಾಳ ಅನುಕೂಲವಾದಂಥ ವೈರಸ್ಗಳು ದೇ ಥ್ರೈವ್ ವೆಲ್ ಈ ವೆದರ್ನೊಳಗೆ. ಸೊ ಹಂಗಾಗಿ ಇಟ್ ಇಸ್ ಎಕ್ಸ್ಪೆಕ್ಟೆಡ್ ಅಮ್ಮ. ಆ್ಯಂಡ್ ಇನ್ನೊಂದು ನಾನು ಹೇಳ್ತೀನಿ, ಕಂಪೇರ್ ಟು ಯುರೋಪ್, ಅಮೇರಿಕಾ, ಆ ಕಂಟ್ರೀಸ್, ನಮ್ಮ ದೇಶಕ್ಕೆ ಬಂದರೆ ಭಾಳ ನಮ್ಮ ಇಮ್ಯುನಿಟಿ ಈಸ್ ಬೆಟರ್. ಯಾಕಂದರೆ ನಾವೆಲ್ಲ ಎಕ್ಸ್ಪೋಸ್ ಭಾಳ ಸಾರಿ. ಏನಾಗುತ್ತೆ, ಹಳ್ಳಿ ಕಡೆ ತುಂಬ ಚೆನ್ನಾಗಿರೋ ಮಾತು ಹೇಳ್ತಾರೆ, ಗಾದೆ ಮಾತು, ಬೀದಿ ಮಕ್ಕಳು ಬೆಳ್ಕೊಂಡು ಹೋದೋ, ಕೋಣೆ ಮಕ್ಕಳು ಕೊಳ್ತ್ಕೊಂಡು ಹೋದೋ ಅಂತ. ಸೊ ವಿ ಆರ್ ಎಕ್ಸ್ಪೋಸ್ ಟು ಇಟ್. ಹಂಗಾಗಿ ನಮ್ಮ ಮಕ್ಕಳು ನೋ ಡೌಟ್ ಮಕ್ಕಳಲ್ಲಿ ಇದು ಜಾಸ್ತಿ, ನೋ ಡೌಟ್. ಆ್ಯಂಡ್ ನಾನು ಬೀಯಿಂಗ್ ಸೂಪರ್ಡೆಂಟ್ ಆಫ್ ಕಿಮ್ಸ್ ಇದ್ದಾಗೆ ಈ ಮಕ್ಕಳನ್ನ ಹೆಚ್ಚಿಗೆ ಅಡ್ಮಿಟೇ ಮಾಡ್ತಿರಲ್ಲ. ಪೀಡಿಯಾಟ್ರಿಷಿಯನ್ ಹೇಳ್ದಂಗೆ ಹಂಗೆ ಔಟ್ ಪೇಷಂಟೇ ಟ್ರೀಟ್ ಮಾಡಿ ಕಳಿಸೋರು. ಬಟ್ ಅನ್ಫಾರ್ಚುನೇಟ್ಲಿ ವೆನ್ ದೇ ಗೋ ಫಾರ್ ಕಾಂಪ್ಲಿಕೇಶನ್, ನ್ಯಾಚುರಲಿ ಅವ್ರನ್ನ ಉಳಿಸ್ಲಿಕ್ಕೋಸ್ಕರ ಅಡ್ಮಿಷನ್ ಬೇಕಾಗುತ್ತೆ. ಅದರ್ವೈಸ್ ಇದು ನಮಗೆ ಡಿಸ್ಕಷನ್ನು ಓನ್ಲಿ ಫಾರ್ ಇನ್ಫಾರ್ಮೇಷನ್. ತುಂಬ ಎದುರ್ಕೊಳ್ಳೋದಂತೂ ಬೇಡ. ಇವೆಲ್ಲ ತಲತಲಾಂತರದಿಂದ ಇರೋ ಕಾಯಿಲೆಗಳಮ್ಮ ಇವು. ಮನುಷ್ಯನಿಗೆ ಹೆಂಗೆ ಭೂಮಿ ಮೇಲೆ ಬದುಕೋ ಹಕ್ಕಿದೆಯೋ, ವೈರಸ್ಗಳು ಇದೆ, ಇವೆಲ್ಲ ಇದೆ, ಹಳೇದೇನೆ. ಸ್ವಲ್ಪ ಮ್ಯೂಟೇಷನ್ಗಳು ಆಗ್ತಾ ಇರ್ತವೆ. ನಾವು ಆಲ್ರೆಡಿ ಎಕ್ಸ್ಪೋಸ್ ಆಗಿರೋದ್ರಿಂದ ವ್ಯಾಕ್ಸಿನ್ ಬಗ್ಗೆ ಒಂದು ಚೆನ್ನಾಗಿ ಹೇಳ್ತಾ ಇದ್ರು ಅವರು, ಮಕ್ಕಳಿಗೆ ಇಟ್ ಇಸ್ ಕಂಪಲ್ಸರಿ. ಬಟ್ ಅನ್ಫಾರ್ಚುನೇಟ್ಲಿ ವೈರಲ್ ವ್ಯಾಕ್ಸಿನ್ಗಳಿಗೆ ಏನಂದರೆ ಲ್ಯಾಂಗಿವಿಟಿ ಇಲ್ಲ. ಅದು ಒಂದು ಆಲ್ರೆಡಿ ಒಂದು ವ್ಯಾಕ್ಸಿನ್ ಕಂಡುಹಿಡಿಯೋದು ಅದು ಮ್ಯೂಟೇಟ್ ಆಗಿರ್ತದೆ. ಸೊ ಹಂಗಾಗಿ ಎಲ್ಲ ಹೆಚ್ಚಾದ ಗಂಟೆನ ಜನಗಳಿಗೆ ಹೇಳ್ಬೇಕು. ಸೊ ಹೆದರ್ಕೊಳ್ಳೋದು ಬೇಡ. ಈಗ ಎಲ್ಲ ಕಡೆ ಯುರೋಪ್ನೊಳಗೆ ಇದು, ಕಲ್ಕಟ್ಟ ಒಳಗೆ ಕೆಲವು ಕೇಸಸ್ಸು. ಸೊ ಹಂಗಾಗಿ ಡೆಫಿನೆಟ್ಲಿ ಇದರೊಳಗಂತೂ ಡೆಂಗ್ಯೂ ಬಗ್ಗೆ ಹೇಳ್ತಾ ಇದ್ರು. ಈ ಮಳೆಯಲ್ಲಿ ಫ್ರೆಶ್ ನೀರಿನೊಳಗೆ ಮೊಟ್ಟೆ ಇಡೋ ಅಂತ ಇದು ಟೈಗರ್ ಮಸ್ಕಿಟೋ ನಮ್ಮ ಮನೆ ಮುಂದೆ, ಅದೇ ಮಳೆ ಬಂದರೆ ಜನಿಗಳು ಮಳೆ ಇರಲಿ, ಇದರೊಳಗೆ ಕುಂಡದೊಳಗೆ ಚಿಪ್ನೊಳಗಿರೋ ನೀರಿನೊಳಗೆ ಮೊಟ್ಟೆ ಇಡೋ ಅಂಥ ಮಸ್ಕಿಟೋ ಇದು. ಅದು ಹಗಲು ಕಚ್ಚುವುದು, ಮೊಣಕಾಲು ಕೆಳಗಡೆ ಕಚ್ಚುತ್ತೆ. ಸೊ ಹಂಗಾಗಿ ಇವೆಲ್ಲ ಎಕ್ಸ್ಪೆಕ್ಟೆಡ್. ವೈರಲ್ ಡಿಸೀಸಸ್ ಆರ್ ಮೋರ್ ಕಾಮನ್ ಇನ್ ದಿಸ್ ಸೀಸನ್. ಓಕೆ ಓಕೆ ಫೈನ್. ಎಸ್, ಡಾಕ್ಟರ್ ಕಾರ್ತಿಕ್ ಅವರು ಹೇಳಿದ್ರು, ಅಂದರೆ ಈಗ ಟ್ರೀಟ್ಮೆಂಟ್ ವೈಸ್ ಬರೋದಾದರೆ, ಅಂದರೆ ಈಗ ಹೇಳೋ ರೀತಿಯಾಗಿ ಹಳೇ ಕಾಯಿಲೆ ಆದರೂ ಮ್ಯೂಟೇಷನ್ ಆಗಿರುವಂತಹ ಕಾಯಿಲೆ, ಅಂದರೆ ವೈರಸ್ ಅಂತ ಏನು ಚೀನಾ ಕಡೆಯಿಂದ ಅಲ್ಲಿ ಜಾಸ್ತಿ ಸ್ಪ್ರೆಡ್ ಆಗ್ತಾ ಇದೆ. ಸೊ ಈಗ ಟ್ರೀಟ್ಮೆಂಟ್ ಪಾರ್ಟ್ ಬರೋದಾದರೆ ಯಾವ ರೀತಿಯಾಗಿ ಎಚ್ಚರಿಕೆ ವಹಿಸ್ಬೋದು, ಹೇಗಿರುತ್ತೆ ಅಂತ? ಅಲ್ಲ, ಈಗ ಕಾಮನ್ ಅದೇ ಬೇಸಿಕಲಿ ಸಿಂಪಲ್ ವೈರಲ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಸಿಂಪಲ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿರ್ಬೋದು, ಜಸ್ಟ್ ಕಾಮನ್ ಕೋಲ್ಡ್ ತರ ಬರುತ್ತೆ, ಒಂಚೂರು ಗಂಟ್ಲು ಕೆರೆತ ಬರುತ್ತೆ, ಮೈಕೈ ನೋವು, ದೀಸ್ ಆರ್ ಆಲ್ ಸಿಂಪಲ್ ಸಿಂಪ್ಟಮ್ಸ್. ಸೊ ಈ ಸಿಂಪಲ್ ಸಿಂಪ್ಟಮ್ಸ್ ಬಂದಾಗ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ, ಜಸ್ಟ್ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಮೈಕೈ ನೋವು ಅಥವಾ ಲೋ ಗ್ರೇಡ್ ಫೀವರ್ ಇದ್ರೆ ಪ್ಯಾರಾಸಿಟಮಾಲ್ ಕೊಡೋದು, ಅಥವಾ ನೆಗಡಿ ಸ್ವಲ್ಪ ಕೆಮ್ಮಿದ್ರೆ ಆಂಟಿಹಿಸ್ಟಮಿನ್ಸ್, ಆಂಟಿ ಅಲರ್ಜಿಕ್ ಕೊಡೋದು. ಸೊ ಇದು ಸಿಂಪಲ್ ಟ್ರೀಟ್ಮೆಂಟ್. ಜೊತೆಗೆ ಸ್ಟೀಮ್ ಇನ್ಹಲೇಷನ್, ಸ್ವಲ್ಪ ಗಾಗ್ಲಿಂಗ್. ಸೊ ಇದೆಲ್ಲ ಬೇಸಿಕ್ ಟ್ರೀಟ್ಮೆಂಟ್ ಆಗತ್ತೆ. ಯಾವಾಗ ಹೈ ಗ್ರೇಡ್ ಫೀವರ್ ಪರ್ಸಿಸ್ಟ್ ಆಗತ್ತೋ, ಮೇ ಬಿ 4-5 ಡೇಸ್ ಆದ್ಮೇಲೆ ಹೈ ಗ್ರೇಡ್ ಫೀವರ್, ಕಫ ಬರೋದು, ಹಳದಿ ಕಲರ್, ಗ್ರೀನ್ ಕಲರ್ ಸ್ಪುಟಮ್ ಅಂತ ಹೇಳ್ತೀವಿ, ಅದು ಬಂದಾಗ ಡೆಫಿನೆಟ್ಲಿ ಫಿಸಿಷಿಯನ್ಸ್ ಅಥವಾ ಪೀಡಿಯಾಟ್ರಿಷಿಯನ್ ಹತ್ರ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಅವಾಗ ಇಫ್ ನೆಸೆಸರಿ ಬ್ಲಡ್ ಟೆಸ್ಟ್, ಎಕ್ಸ್ರೇ ಮಾಡಿ ಅದ್ ಏನ್ ಕ್ರಮಾಂಕ ಸಿವಿಯರಿಟಿ ಎಷ್ಟಿದೆಯಾ ನೋಡಿ ಅವಾಗ ಅದ್ ತಕ್ಕಂತ ಆಂಟಿಬಯೋಟಿಕ್ಸ್ ಕೊಡ್ಬೇಕಾಗತ್ತೆ. ಸೊ ಕೆಲವೊಂದು ವೈರಲ್ ಇನ್ಫೆಕ್ಷನ್ಸ್ಗೆ ಆಂಟಿವೈರಲ್ ಮೆಡಿಸಿನ್ ಸಹ ಇದೆ. ಸೊ ಬೇಸಿಕಲಿ ಹೆಂಗಂದ್ರೆ ಸಿಂಪಲ್ ಇನ್ಫೆಕ್ಷನ್ಗೆ ಸಿಂಪ್ಟಮ್ಯಾಟಿಕ್ ಅಂದ್ರೆ ಏನೇನ್ ಸಿಂಪ್ಟಮ್ಸ್ ಇರುತ್ತೋ ಅದಕ್ಕೆ ತಕ್ಕಂತ ಟ್ರೀಟ್ಮೆಂಟ್ ಕೊಟ್ರೆ ಸಾಕಾಗತ್ತೆ. ಯಾವಾಗ ಇನ್ಫೆಕ್ಷನ್ ಲೆವೆಲ್ ಜಾಸ್ತಿ ಆಗಿ ಹೈ ಗ್ರೇಡ್ ಫೀವರ್, ಕೆಮ್ಮು, ಕಫ ಬರೋದು, ಆಕ್ಸಿಜನ್ ಲೆವೆಲ್ ಕಮ್ಮಿ ಆದಾಗ ಡೆಫಿನೆಟ್ಲಿ ಕನ್ಸಲ್ಟೇಷನ್ ವಿತ್ ದ ಸ್ಪೆಷಲಿಸ್ಟ್ ಅಂಡ್ ಅಪ್ರೋಪ್ರಿಯೇಟ್ ಆಂಟಿಬಯೋಟಿಕ್ಸ್ ಎಲ್ಲ ತಗೋಬೇಕಾಗುತ್ತೆ. ಪ್ಲಸ್ ಆಸ್ ಎಲ್ಲ ಡಿಸ್ಕಷನ್ ಮಾಡಿದಾಗ ವ್ಯಾಕ್ಸಿನೇಷನ್ ಇಸ್ ಪ್ರಿವೆಂಟಿವ್ ಆಸ್ಪೆಕ್ಟ್. ಸೊ ಅದು ಸಹ ಅದರ ಕಡೆ ಸಹ ಗಮನ ಹರಿಸಬೇಕಾಗುತ್ತೆ. ಓಕೆ ಓಕೆ, ನಾನು ಮಾತಾಡ್ತೀನಿ. ಸೂಪರ್ ಆಡೆಡ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಡಾಕ್ಟರ್ ಕಾರ್ತಿಕ್ ಹೇಳಿದಂಗೆ ವೈರಸ್ ಜೊತೆಗೆ ಆಮೇಲೆ ಸೂಪರ್ ಆಡೆಡ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಕಾಂಪ್ಲಿಕೇಶನ್, ಅದಕ್ಕೆ ಆಂಟಿಬಯೋಟಿಕ್ ಬೇಕು ಅಂತ ಹೇಳಿ.
ನಾವೀಗಾಗಲೇ ನಿಮೋನಿಯಾದ ಬಗ್ಗೆ ಮಾತನಾಡ್ತಾ ಇದ್ವಿ ಸರ್. ಈಗ ಒಂದು ಕಡೆ ಆತಂಕ ಇದ್ದೇ ಇರುತ್ತೆ, ಯಾಕಂತಂದ್ರೆ ನಾವು ಯಾವುದನ್ನು ಕೂಡ ಕಂಪ್ಲೀಟಾಗಿ ನೆಗ್ಲೆಕ್ಟ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗಂತ ಟೇಕನ್ ಫಾರ್ ಗ್ರಾಂಟೆಡ್ ಆಗು ತೊಗೊಳೋದು ಅಥವಾ ತುಂಬ ಸೀರಿಯಸ್ ಯೋಚನೆ ಮಾಡುವಂಥದ್ದು ಅಲ್ಲ ಅಂದರೂ ಕೂಡ ಸರ್ಕಾರಗಳು ಒಂದಷ್ಟು ಜವಾಬ್ದಾರಿಯನ್ನು ನಿಭಾಯಿಸಲೇಬೇಕಾಗತ್ತೆ. ಈಗಿರೋದೇನಪ್ಪ ಅಂತಂದ್ರೆ ಒಂದಷ್ಟು ಮಾರ್ಗಸೂಚಿಗಳನ್ನು ತರಬೇಕು ಅಂತ. ಬಟ್ ಕೋವಿಡ್-19ಗೇನೋ ಮಾರ್ಗಸೂಚಿಗಳನ್ನು ತಂದರು, ಅದು ಯಾವ ರೀತಿಯಾಗಿ, ಬಟ್ ಇದು ಕೂಡ ಸಿಕ್ಕಾಪಟ್ಟೆ ಅಂದರೆ ಬೇಗನೆ ಸ್ಪ್ರೆಡ್ ಆಗುವಂತಹ ಕಾಯಿಲೆ ಆಗಿರೋದ್ರಿಂದ ಯಾವ ರೀತಿ ಮಾರ್ಗಸೂಚಿಗಳನ್ನು ತರಬಹುದು? ಅಥವಾ ಮಕ್ಕಳನ್ನ ಶಾಲೆ ಕಳಿಸದೆ ಅಂತೂ ಇರೋದಕ್ಕಾಗೋದಿಲ್ಲ, ಸ್ಪ್ರೆಡ್ ಆಗದೆ ಹಾಟ್ಸ್ಪಾಟ್ ಅನ್ನೋದೇ ಅಲ್ಲಿಂದ. ಏನು ಹೇಳ್ತೀರಿ? ಈಗ ಕೋವಿಡ್-19ಗೆ ಮುಂಚೆ ನಾವೇನೇ ಈ ನಮ್ಮ ದೇಶದಲ್ಲಿ ಏನೇ ಆಗಿದ್ರು ಒಂದು ಕಮ್ಯುನಿಕೇಬಲ್ ಡಿಸೀಸಸ್ಗಳು ಜಾಸ್ತಿ ಇತ್ತು. ಈಗೇನಾಗಿದೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂದರೆ ಡಯಾಬಿಟಿಸು, ಹಾರ್ಟ್ ಅಂಥ ತೊಂದರೆಗಳು ನಾವು ಜಾಸ್ತಿ ನೋಡ್ತಾ ಇದ್ದೀವಿ ಈ ಕೋವಿಡ್-19ಗಿಂತ ಮುಂಚೆ. ಈಗೇನಾಗಿದೆ, ಯಾವ ಮಾರ್ಗಸೂಚಿ ಅನ್ನಕ್ಕೆ ಏನಾಗಿದೆ, ಈಗ ವಿ ಆಲ್ರೆಡಿ ಹ್ಯಾವ್ ಎ ಕೋವಿಡ್-19 ಟಾಸ್ಕ್ ಫೋರ್ಸ್. ಇದು ಕೋವಿಡ್-19 ಮುಂಚೆ ಇರಲಿಲ್ಲ, ಈಗ ಅದು ಇದೆ. ಆದ್ರಿಂದ ಈಗ 29th of November ಕೋವಿಡ್-19 ಟಾಸ್ಕ್ ಫೋರ್ಸ್ ಒಂದು ಮೀಟಿಂಗ್ ಮಾಡಿದೆ. ಅದು ಆ ಟಾಸ್ಕ್ ಫೋರ್ಸ್ ಅಲ್ಲಿರೋ ಎಲ್ಲ ತಜ್ಞರು ಹೇಳಿದ್ದಾರೆ, ಈಗ ತಕ್ಷಣಕ್ಕೆ ಯಾವ ಆತಂಕ ಪಡುವಂತಹ ವಿಷಯ ಇಲ್ಲ, ಆದ್ರೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ತಗೋಬೇಕು, ಅದನ್ನ ಮುಂದೆ ನಾವು ಕ್ರಮೇಣವಾಗಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಆದ್ರಿಂದ ಏನಾಗುತ್ತೆ, ನಾವು ಈಗ ಆತಂಕ ಪಡುವ ಕಾರಣ ಇಲ್ಲ. ಒಂದು ಡಿಫ್ರೆನ್ಸ್ ಏನು ಅಂದರೆ ಈ ಕೋವಿಡ್-19ಗೂ ಆಮೇಲೆ ಈಗ ಆಸ್ ಪರ್ ದ ಚೈನಾ ಗೌರ್ಮೆಂಟ್ ಹೇಳ್ತಾ ಇರೋ ಪ್ರಕಾರ, ಇದು ನಾವು ಮುಂಚೆ ಹೇಳ್ದಂಗೆ ಕೋವಿಡ್-19 ಏನಾಗಿತ್ತು ಅದು ಒಂದು ಹೊಸ ವೈರಸ್. ಆದರೆ ಈಗ ನಾವು ನೋಡ್ತಾ ಇರೋದು ಎಲ್ಲ ಹಳೆ ವೈರಸ್ಗಳೇ. ಸೊ ಹಳೆ ವೈರಸ್ಗಳು ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ನ್ಯೂಮೋನಿಯಾ ಮಾಡ್ತಾ ಇರೋದು ಚೈನಾದಲ್ಲಿ. ಇದು ಎಲ್ಲದಕ್ಕೂ ನಮಗೆ ಟ್ರೀಟ್ಮೆಂಟ್ಗಳು ಗೊತ್ತಿದೆ, ಆದ್ದರಿಂದ ಆತಂಕ ಪಡುವಂತ ಯಾವುದೇ ಕಾರಣ ಇಲ್ಲ. ಆದರೆ ಕೆಲವು ಕಾರಣಗಳಿಂದ ಕೋವಿಡ್-19ನಲ್ಲಿ ಎಸ್ಪೆಷಲಿ ಏನು ನಾವು ಸೆಕೆಂಡ್ ವೇವ್ ಅಲ್ಲಿ ನೋಡಿದ್ವಿ, ಆ ಥರ ಪ್ರಾಬ್ಲಮ್ಗಳು ಫೇಸ್ ಆಗಬಾರ್ದು ಅಂತ ಟಾಸ್ಕ್ ಫೋರ್ಸ್ ಆಗಲೇ ಈಗ ಫಾರ್ಮ್ ಆಗಿದ್ದದನ್ನು ಮತ್ತೆ ಮೀಟಿಂಗ್ ಮಾಡಿ ಕೆಲವು ಮಾರ್ಗಸೂಚಿಗಳನ್ನು ತಂದಿದ್ದಾರೆ. ಈಗ ಅಟ್ ಪ್ರೆಸೆಂಟ್ ಮೊನ್ನೆ ಹೇಳಿದ್ದ ಮಾರ್ಗಸೂಚಿಲಿ ಯಾವುದೇ ಥರದ ಮಾಸ್ಕ್ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ, ಆದರೆ ಈ ತರ ಇದೆ, ನಾವು ಮುನ್ನೆಚ್ಚರಿಕೆ ಮುಂದೆ ನೋಡೋಣ ಅಂತ ಹೇಳಿದ್ದಾರೆ. ಆದ್ರಿಂದ ಈಗ ಜನರಿಗೆ ಏನು ಹೇಳಬೇಕು ಅಂದ್ರೆ, ಯಾವುದೇ ತರದ ಆತಂಕ ಪಡಬೇಡಿ. ಎಸ್ಪೆಷಲಿ ನಾವು ಬೀಯಿಂಗ್ ಡಿಸೆಂಬರ್, ಆಮೇಲೆ ಲಾಟ್ ಆಫ್ ಕ್ರೌಡ್ಸ್ ಇನ್ ದ ಫೆಸ್ಟಿವಲ್ಸ್, ಯಾವುದೇ ತರದ ಗೌರ್ಮೆಂಟ್ ಇನ್ನ ರಿಸ್ಟ್ರಿಕ್ಷನ್ಸ್ ಹಾಕಿಲ್ಲ. ನಾವು ರಿಸ್ಟ್ರಿಕ್ಷನ್ಸ್ ನೋಡೋ ಲಕ್ಷಣಗಳು ಯಾವುದು ಕಾಣ್ತಾ ಇಲ್ಲ. ಅಫ್ಕೋರ್ಸ್ ಜನಕ್ಕೆ ಒಂದು ಏನು ಅಂದ್ರೆ, ಪ್ರಿವೆನ್ಷನ್ ಇಸ್ ಬೆಟರ್ ದನ್ ಕ್ಯೂರ್. ಸೊ ಹ್ಯಾಂಡ್ ಸ್ಯಾನಿಟೈಸೇಷನ್ ಈಗ ಕೋವಿಡ್-19 ಅಲ್ಲಿ ಇತ್ತು, ಅದನ್ನ ಈಗ ಮಾಡೋದು ಒಳ್ಳೇದು. ಮಾಸ್ಕ್ ಆದರೆ ಹಾಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಇನ್ನೊಂದು ಏನು ಅಂದ್ರೆ, ವಾಟ್ ಇಂಪಾರ್ಟೆಂಟ್ ಏನಾಗಿದೆ ಅಂದ್ರೆ, ಕೋವಿಡ್-19 ಆದ್ಮೇಲೆ ಎಲ್ಲ ಜನರ ಇಮ್ಯುನಿಟಿ ಕಮ್ಮಿ ಆಗಿದೆ. ಅದು ಒಂದು ಮಕ್ಕಳೆಲ್ಲ ಆಗಿರ್ಬೋದು, ಆಮೇಲೆ ವಯಸ್ಕರಲ್ಲಿ ಯಾರ್ಯಾರು ಇದನ್ನ ಈಗ ಒಂದು ಪ್ರಿಕಾಷನ್ ತಗೋಬೇಕು ಅಂದರೆ, ಕಾಮನ್ ಆಗಿ ಎಲ್ಲರಿಗೂ ಇಮ್ಯುನಿಟಿ ಕಮ್ಮಿ ಆಗಿದೆ. ಪ್ಲಸ್ ಮಕ್ಕಳಲ್ಲಿ ಒಂದು ಸ್ವಲ್ಪ ಕಮ್ಮಿ ಆಗಿರುತ್ತೆ, ಆದರೆ ವಯಸ್ಕರಲ್ಲಿ, ಏಜ್ ಆದವರು ಮತ್ತೆ ಡಯಾಬಿಟಿಸ್ ಇದ್ದವರು, ಡಯಾಬಿಟಿಸ್, ಆಮೇಲೆ ಹಾರ್ಟ್ ಪೇಷಂಟ್ಸು, ಆಮೇಲೆ ಬೇರೆ ತರ ಆಸ್ಥಮಾ ಅಥವಾ ಎನಿ ಲಂಗ್ ಡಿಸೀಸ್ ಇದ್ದವರು, ಇಂಥವ್ರಿಗೆ ಇಮ್ಯೂನ್ ಸಿಸ್ಟಮ್ ಕಮ್ಮಿ ಆಗಿರುತ್ತೆ. ಅಂಡ್ ಎಸ್ಪೆಷಲಿ ಯಾರಿಗೆ ಈ ನಾವು ಸೆಕೆಂಡ್ ವೇವ್ ಅಲ್ಲಿ ನೋಡಿದ್ವಿ, ಕೋವಿಡ್-19 ಬಂದು ಎಷ್ಟೋ ಜನಕ್ಕೆ ಲಂಗ್ ಫೈಬ್ರೋಸಿಸ್ ಆಗಿತ್ತು, ಅಂಥವ್ರಿಗೆ ನಾವು ಲಾಂಗ್ ಕೋವಿಡ್ ಅಂತ ಹೇಳ್ತೀವಿ. ಯಾರಿಗೆ ಲಾಂಗ್ ಕೋವಿಡ್ ಇತ್ತೋ ಅಥವಾ ಡಯಾಬಿಟಿಸ್ ಇದ್ದಾರೋ, ಆಮೇಲೆ ಆ ಡಯಾಬಿಟಿಸ್ ಕಂಟ್ರೋಲ್ ಇಲ್ಲದೆ ಇದ್ದಾರೋ, ಇಂಥವ್ರು ಒಂದು ಸ್ವಲ್ಪ ಮುನ್ನೆಚ್ಚರಿಕೆ ತಗೋಬೇಕು. ವ್ಯಾಕ್ಸಿನೇಷನ್ಸು ಎಲ್ಲ ಗೈಡ್ಲೈನ್ಸ್ ಮಕ್ಕಳಲ್ಲಂತೂ ಅದು ಕಂಪಲ್ಸರಿ ಇದೆ. ಈಗ ಅಟ್ ಪ್ರೆಸೆಂಟ್ ಅಡಲ್ಟ್ ವ್ಯಾಕ್ಸಿನೈಸೇಷನ್ ಆಲ್ಸೋ ಇದೆ. ಜನಕ್ಕೆ ಏನಾಗಿದೆ, ವ್ಯಾಕ್ಸಿನೇಷನ್ ಅಂದ್ರೆ ಕೋವಿಡ್-19 ವ್ಯಾಕ್ಸಿನೇಷನ್ ಒಂದೇ ಅಡಲ್ಟ್ಸ್ ಅಲ್ಲಿ ಜ್ಞಾಪಕ ಬರೋದು. ಆದರೆ ಅಡಲ್ಟ್ಸ್ ಅಲ್ಲಿ ನಮ್ಮ WHO ಪ್ರಕಾರ ಅದರ್ ವ್ಯಾಕ್ಸಿನೇಷನ್ಸು ಇದೆ. ಡಯಾಬಿಟಿಕ್ಸ್ಗೆ ಅಡಲ್ಟ್ ವ್ಯಾಕ್ಸಿನೇಷನ್, ಫ್ಲೂ ವ್ಯಾಕ್ಸಿನೇಷನ್ ಒನ್ಸ್ ಎ ಇಯರ್ ಕಂಪಲ್ಸರಿ
ತಗೊಳ್ಳೋದು ಒಳ್ಳೆಯದು ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಫ್ಲೂ ವ್ಯಾಕ್ಸಿನೇಷನ್ನು ಈಗ ತಗೊಂಡ್ರೆ ಒಳ್ಳೆಯದು. ಸೊ ದಟ್ ಈಸ್ ಒನ್ ಇಂಪಾರ್ಟೆಂಟ್ ಇಶ್ಯೂ. ಅದು ಮತ್ತೆ ನೆಕ್ಸ್ಟ್ ಹೇಳಿದ್ರಲ್ಲ ಅಂಜಿನಪ್ಪ ಸರ್, ಮತ್ತೆ ಮ್ಯೂಟೆಂಟ್ ಆಗಿ ಮತ್ತೆ ಬರೋ ಅಷ್ಟೊತ್ತಿಗೆ ಅದು ವ್ಯಾಕ್ಸಿನೇಷನ್ ಮತ್ತೆ ಹೊಸ ತಗೊಳ್ಬೇಕಾದ ಸಿಚುವೇಶನ್ ಎದುರಾದ್ರೂ ಆಗಬಹುದು ಅಂತ. ಎಸ್ ಡಾಕ್ಟರ್ ವಸುನೇತ್ರ ಅವರು, ಏನು ಅಂತಂದ್ರೆ ಈಗ ಒಂದು ಬೇಸಿಕ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಉಸಿರಾಟದ ಸಮಸ್ಯೆಗಳು ಅಂತ ಬರೋದು ಯಾವೆಲ್ಲ ಕಾಯಿಲೆಗಳಿಗೆ ಬರುತ್ತೆ ಅನ್ನೋದನ್ನ ಒಂದು ಚೂರು ಪಟ್ಟಿ ಮಾಡ್ಬಿಡೋದಾದ್ರೆ ಏನೇನು ಹೇಳಿ? ಸೊ ಉಸಿರಾಟದ ತೊಂದರೆ ಅಂದ್ರೆ ತುಂಬಾ ಕಾಮನ್ ಬೆಂಗಳೂರಲ್ಲಿ, ಎಸ್ಪೆಷಲಿ ಇಲ್ಲಿ ಪೋಲನ್ ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಈ ವಿಂಟರ್ ಸೀಸನ್ ಇರೋದ್ರಿಂದ ಆಸ್ಮಾ ಕಾಯಿಲೆ ತುಂಬಾ ಕಾಮನ್. ಆಸ್ಮಾ ಅಂದ್ರೆ ದಮ್ಮು, ಆ ಸೌಂಡ್ ಶಿಳ್ಳೆ ಹೊಡೆದಂಗೆ ಬರೋದು, ವೀಸಿಂಗ್ ಅಂತ ಏನಂತೀವಿ, ಕೆಮ್ಮು, ಕಫ, ಮೂಗ್ ಸೋರೋದು, ಈ ಚಳಿಗಾಲದಲ್ಲಿ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಆಲ್ಮೋಸ್ಟ್ ಇವಾಗ ಮಕ್ಕಳಂತ ಹೇಳ್ತಾ ಇದೀವಿ ಅಂದ್ರೆ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ ಅಲ್ಲಿ ಆಲ್ಮೋಸ್ಟ್ 50% ಅಂದ್ರೆ 10 ಜನ ಮಕ್ಕಳು 5 ಜನಕ್ಕೆ ಆಲ್ರೆಡಿ ಚೈಲ್ಡ್ಹುಡ್ ಆಸ್ಮಾ ಇದೆ. ಸೊ ಅದು ಬಟ್ ಹೆಂಗೆ ಅಂದರೆ ದೊಡ್ಡವ್ರಾಗ್ತಾ ಇದ್ದಂಗೆ ಅದು ಕಮ್ಮಿ ಆಗಿಬಿಟ್ಟು 90% ಪೇಷಂಟ್ಸಲ್ಲಿ ಅದು ಕ್ಯೂರ್ ಆಗ್ಬಿಡುತ್ತೆ. ಸೊ ಅದೊಂದು. ಎರಡನೇದು ಇವಾಗ ಸ್ಮೋಕರ್ಸ್ ಲಂಗ್. ಆಬ್ವಿಯಸ್ಲಿ ಇವಾಗ ಹೆಂಗೆ ಧೂಮಪಾನ ಎಷ್ಟು ಕಾಮನ್ ಆಗಿದೆ ಬೆಂಗಳೂರಲ್ಲಿ ಅಥವಾ ಇಡೀ ವರ್ಲ್ಡಲ್ಲೇ. ಸೊ ಅವರಲ್ಲಿ ಏನಂದರೆ ಸ್ಮೋಕಿಂಗ್ ರಿಲೇಟೆಡ್ ಲಂಗ್ ಪ್ರಾಬ್ಲಮ್, ಅದನ್ನು ನಾವು COPD ಅಂತ ಹೇಳ್ತೀವಿ, ಅಥವಾ ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್. ಅದು ಒಂದು. ಅದರಲ್ಲೂ ಸೇಮ್ ಕೆಮ್ಮು, ಕಫ. ಅದೇನು ಪ್ರಾಬ್ಲಮ್ ಅಂದರೆ ಸ್ಮೋಕ್ ಮಾಡ್ಬೇಕಾದ್ರೆ ಗೊತ್ತಾಗಲ್ಲ, ಆಮೇಲೆ ವಯಸ್ಸಾಗ್ತಿದ್ದಂಗೆ ವರ್ಷಗಟ್ಟೆ ಅದ್ರದ್ದು ಪ್ರಾಬ್ಲಮ್ ಶ್ವಾಸಕೋಶ ತಡ್ಕೊಳಕ್ಕಾಗದೆ ಆಮೇಲೆ ಕಂಡುಬರುವಂಥ ಪ್ರಾಬ್ಲಮ್. ಆಮೇಲೆ ಬರುವಂಥದ್ದು ಅಂದರೆ ನಿಮೋನಿಯಾ, ಬ್ರಾಂಕೈಟಿಸ್ಸು, ಅವುಗಳೆಲ್ಲ. ಮತ್ತು ರೇರ್ ಡಿಸೀಸಸ್ ಇದೆ, ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸಸ್ ಎಲ್ಲ. ಈ ನಿಮೋನಿಯಾ ಅನ್ನೋದೊಂದು ಇನ್ನೊಂದೇನೆಂದರೆ ಮಾರ್ಟಾಲಿಟಿ ರೇಟ್ ಅಂದರೆ ಇವಾಗ 100 ಜನಕ್ಕೆ ರೋಗ ಬಂತು ಅಂದರೆ, ಎಸ್ಪೆಷಲಿ ಇವಾಗ ನಾವು ಮಾತಾಡ್ತಾ ಇದ್ದೀವಿ ಈ ಸೀಸನಲ್ಲಿ, ಮಾರ್ಟಾಲಿಟಿ ರೇಟ್ ಇಸ್ ಲೆಸ್ ದೆನ್ 1%. ಅದು ನಮ್ಗೆ ಗೊತ್ತಿರಬೇಕು. ಯಾಕಂದರೆ ಕೋವಿಡ್ ಟೈಮಲ್ಲಿ ಬರೀ ನಮಗೆ ಸಾವಿಂದೇ ನ್ಯೂಸ್ಗಳು ಕೇಳ್ತಾ ಇದ್ವು, ಆವಾಗ ಅದೇ ಭೀತಿ ಹುಟ್ಕೊಂಡಿತ್ತು. ಬಟ್ ಇದು ಹೊಸದೇನಲ್ಲ. ಇವಾಗ ನಾವು 2008 ಅಂಜನಪ್ಪ ಸರ್ ಅವಾಗ H1N1 ಇದು ವೇವ್ ಬಂದಾಗೆಲ್ಲ, ಸೊ ಆವಾಗನು ಸೇಮ್ ಮಾರ್ಟಾಲಿಟಿ ರೇಟ್ ಲೆಸ್ ದೆನ್ 1. ಬಟ್ ಏನಂದ್ರೆ ಶೇರ್ ಎಷ್ಟು ಜನಕ್ಕೆ ಬಂದ್ಬಿಡತ್ತೆ ಒಟ್ಟಿಗೆ ಅಂದರೆ ಅವಾಗ ಪ್ರಾಬ್ಲಮ್ ಆಗುತ್ತೆ. ಇವಾಗ ಕೂಡ ಹಾಗೆ ಇದೆ. ಸೊ ಮೇನ್ ಥಿಂಗ್ ಈ ಆಸ್ಮಾ, COPD ಇರೋರಲ್ಲಿ ಅಥವಾ ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತ ಏನಂತೀವಿ, ಅವರಲ್ಲಿ ಈ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ. ಇನ್ಫೆಕ್ಷನ್ ಆದ್ರೂ ಅದರಲ್ಲಿ ಕಂಡು ಬರುವಂಥ ಸಿವಿಯರಿಟಿ ಏನಿದೆ ಅದು ಕೂಡ ಜಾಸ್ತಿ ಇರುತ್ತೆ. ಅಂಜನಪ್ಪ ಸರ್, ಈಗ ಮಕ್ಕಳ ವಿಷಯ ಅಂತ ಬಂದಾಗ ಒಂದು ಜ್ವರ ಬರಲಿ, ಒಂದು ಕೆಮ್ಮು ಬರಲಿ, ಒಂದು ನೆಗಡಿ ಬರಲಿ, ನಾವೆಲ್ಲ ಆ ಸ್ಟೇಜ್ ದಾಟ್ಕೊಂಡು ಬಂದರೂ ಕೂಡ ಬಟ್ ಮಕ್ಕಳಿಗೆ ಬಂದಿದೆ ಅಂದಿದ ತಕ್ಷಣ ಗಾಬರಿ ಬೀಳ್ತಾರೆ, ಪೇರೆಂಟ್ಸ್ ಪ್ಯಾನಿಕ್ ಆಗ್ತಾರೆ, ಆ ಕ್ಷಣಕ್ಕೆ ಹೋಗಿ ತೋರಿಸ್ಬಿಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದರೆ ಮಗು ಅಂದಮೇಲೆ ಆಬ್ವಿಯಸ್ಲಿ ಅಳತ್ತೆ, ರಚ್ಚೆ ಹಿಡಿಯುತ್ತೆ, ಏನು ತಿನ್ನಲ್ಲ, ಉಣ್ಣಲ್ಲ. ಸೊ ಅವಾಗ ಇನ್ನೂ ಟೆನ್ಷನ್ ಆಗ್ತಾರೆ ಪೇರೆಂಟ್ಸ್. ಸೊ ಈ ಸಮಸ್ಯೆಗಳೆಲ್ಲ ಬಂದಾಗ ಮನೆಯಲ್ಲಿರೋರು ಬಹಳ ಸ್ಟ್ರಾಂಗ್ ಆಗಿರಬೇಕು, ಅಥವಾ ಹಿರಿಯರು ಯಾರು ಇರ್ತಾರೆ ಅವರು ಬಡಿ. ಈಗ ಬದಲಾದ ಜೀವನ ಶೈಲಿ ಕಾಲಕ್ರಮದಿಂದ ನಾವೀಗಾಗಲೇ ನೋಡ್ತಾ ಇದ್ದೀವಿ, ಬರೀ ನ್ಯೂಕ್ಲಿಯರ್ ಫ್ಯಾಮಿಲೀಸೇ ಜಾಸ್ತಿ ನೋಡ್ತಾ ಇರೋದ್ರಿಂದ ಅದೊಂದು ಸ್ವಲ್ಪ ಕಷ್ಟನೇ. ಬಟ್ ಆದರೂ ಕೂಡ ಆ ಒಂದು ಎಚ್ಚರಿಕೆ ಪೇರೆಂಟ್ಸಲ್ಲಿ ಅದನ್ನ ತಗೊಳ್ಳೋದು ತುಂಬ ಅಗತ್ಯ ಅಂತ ಏನು ಹೇಳ್ತೀರಿ? ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಯಾವುದೇ ಒಂದು ಕಾರಣದಿಂದ ಉಸಿರಾಟದ ಕಷ್ಟ. ನಮ್ಮ ಪದ ಬಳಕೆ ಇದೆಯಲ್ಲಮ್ಮ, ಇವತ್ತು ಏನು ವೈಟ್ ಲಂಗ್ ಸಿಂಡ್ರೋಮ್ ಅಂತ ಏನಿದೆಯಲ್ಲ, ಜನಗಳಿಗೆ ಏನೋ ಒಂದು ಭಯ, ಇದೇನೋ ಹೊಸ ಕಾಯಿಲೆ ಅಂತ. ನಾವು ಎಕ್ಸ್ರೇ ತೆಗೆದಾಗ ಲಂಗ್ಸ್ ಎಲ್ಲ ಬ್ಲಾಕ್ ಕಾಣ್ತವೆ. ಇದು ನ್ಯೂಮೋನಿಯಾ ಒಳಗೆ ಅದು ಸಾಲಿಡಿಫೈಡ್ ಥರ ಆಗ್ಬಿಟ್ಟು ಲಿವರ್ ಥರ ಆಗಿ ಬೆಳ್ಳಗೆ ಕಾಣುತ್ತೆ ಅಷ್ಟೇ. ಆ್ಯಂಡ್ ಇಷ್ಟು ಕಾಯಿಲೆಗಳು ನಮಗೆ ಗೊತ್ತಿರೋದೆ. ನೀವು ಇನ್ನೊಂದು ತುಂಬ ಚೆನ್ನಾಗಿ ಹೇಳಿದ್ರು, ನ್ಯೂಕ್ಲಿಯರ್ ಫ್ಯಾಮಿಲಿ. ನಾನು ಭಾಳ ಸರಿ ತಮಾಷೆಗೆ ಹೇಳ್ತೀನಿ, ಅಮ್ಮ 10 ಡಜನ್ ಮಕ್ಕಳಿದ್ರೆ ಅವೇ ಕಿತ್ತಾಡ್ಕೊಂಡು ಉಂಡ್ಕೊಂಡು ಚೆನ್ನಾಗಿರೋವು, ನಿಮ್ಗೊಂದು ಮಗ ಅದಕ್ಕೆ ಎಷ್ಟು ಟೆನ್ಷನ್ ಅಂತ. ದೇರ್ ಇಸ್ ನೋ ಡೌಟ್ ಇನ್ ಇಟ್. ತುಂಬ ಪ್ಯಾನಿಕ್ ಆಗ್ತಾರೆ ತಂದೆ ತಾಯಿಗಳು. ಯಾಕಂದರೆ ಇರೋ ಒಂದು ಮಗುಗೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಬೇಡ, ಈ ಕಾಲದಾಗ ಬೆಚ್ಚಗಿರೋ ಬಟ್ಟೆ ಹಾಕಿ, ಮಫ್ಲರ್ ಕಟ್ಟಿ, ಮಳೆ ಗಿಳೆ ಒಳಗೆ ನೆಂದರೆ ಇಮ್ಮಿಡಿಯೇಟ್ಲಿ ಕರೆದು ತಲೆ ಒರೆಸಿ, ಇಂಥ ಎಚ್ಚರಿಕೆಗಳು ಅಷ್ಟೇ, ಇನ್ನೇನೂ ಇಲ್ಲ. ಆ್ಯಂಡ್ ಮಕ್ಕಳಿಗೆ ಡೆಫಿನೆಟ್ಲಿ ಎಕ್ಸ್ಪೋಜರ್. ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಹೇಳಿದ್ರು, ಈ ಕೋವಿಡ್ ಬಂದಮೇಲೆ ಸರ್ ಹೇಳಿದ್ರು, ನಿಮ್ಮ ಯಾಕೆ ಇಮ್ಯುನಿಟಿ ಕಡಿಮೆ. ಅದ್ರ ಜೊತೆಗೆ ಇನ್ಕ್ಯಾರೋ ಹೇಳಿದರು, ನೀವು ಮಾಸ್ಕ್ ಹಾಕಿ ನಿಮ್ಮ ನ್ಯಾಚುರಲ್ ರೆಸಿಸ್ಟೆನ್ಸ್ ಬರಬೇಕಲ್ಲ ಬೇರೆ ವೈರಸ್ಗೆ. ನೀವು ಬೇರೆ ವೈರಸ್ಗೆ ನಿಮ್ಗೆ ಅಟ್ಯಾಕ್ ಮಾಡೋಕ್ಕೆ ಚಾನ್ಸೇ ಕೊಡಲಿಲ್ಲ ನೀವು, ಅದಕ್ಕೋಸ್ಕರ ಈಗ ಹೊಸ್ದಾಗಿ ಬಂದಿದೆ ಅಂತಲೂ ಹೇಳ್ತಾರೆ. ಬಟ್ ಅಲ್ಟಿಮೇಟ್ಲಿ ಯಾವುದೇ ಒಂದು ಕಮ್ಯುನಿಕೇಬಲ್ ಬ್ಯಾಕ್ಟೀರಿಯಾ ಆಗಲಿ ವೈರಸ್ ಆಗಲಿ, ನಮ್ಮ ಎಕ್ಸ್ಪೋಜರು, ನಾವು ಕಮ್ಯುನಿಟಿ ಒಳಗೆ ಇಮ್ಯೂನ್ ಸಿಸ್ಟಮ್ ಅಂತೀವಲ್ಲ, ಎಲ್ಲೋ ಒಂದು ಕಡೆ ಫುಲ್ ಕಮ್ಯುನಿಟಿಗೆ ಕಾಯಿಲೆ ಸ್ಪ್ರೆಡ್ ಆದಾಗೆ ನ್ಯಾಚುರಲ್ ಇಮ್ಯುನಿಟಿ ಬಂದ್ಬಿಡುತ್ತೆ. ಸೊ ಅದು ವೆರಿ ಇಂಪಾರ್ಟೆಂಟ್. ತುಂಬ ನೀವು ಸೂಕ್ಷ್ಮವಾಗಿ ಬೆಳೆಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಎಕ್ಸ್ಪೋಜರ್ ಆದರೂ ಏನೂ ಆಗಲ್ಲ. ಆ್ಯಂಡ್ ಮಾರ್ಟಾಲಿಟಿ ರೇಟ್ ಎಷ್ಟು ಕರೆಕ್ಟಾಗಿ ಹೇಳಿದ್ರು ಲೆಸ್ ದೆನ್ 1%.
ಕೆಲವು ಡಿಸೀಸ್ನೊಳಗೆ ನೀವು ಟೆಟನಸ್ಸು ದನುಗಳ ಕಾಯಿಲೆ ಎಲ್ಲ 60 ಜನ ಸತ್ತೋಗ್ಬಿಡ್ತಾರೆ 100 ಜನದೊಳಗೆ. ಸೊ ಹಂಗಾಗಿ ಇದ್ರ ಬಗ್ಗೆ ನಾವು ಅರಿವು ಮೂಡಿಸೋಣೆ ಹೊರತು ತುಂಬ ಹೆದರ್ಕೊಳಕ್ಕೆ ಹೋಗಬೇಡಿ. ಬಿಕಾಸ್ ನಮ್ಮ ಹತ್ರ ಸ್ಪೆಸಿಫಿಕ್ ಆಂಟಿವೈರಲ್ ಡ್ರಗ್ಸ್ ಇಲ್ಲ. ಸೊ ಇವ್ರು ಹೇಳ್ದಂಗೆ, ಕಾರ್ತಿಕ್ ಹೇಳ್ದಂಗೆ, ನ್ಯೂಮೋನಿಯಾ ಹಳದಿ ಕಫ ಇದ್ದರೆ ಆ ಕಫನ ಟೆಸ್ಟ್ ಮಾಡಿ ಯಾವ ಬ್ಯಾಕ್ಟೀರಿಯಾ ಇದೆ, ಯಾವ ಆಂಟಿಬಯೋಟಿಕ್, ಇಷ್ಟೆಲ್ಲ ವ್ಯವಸ್ಥೆ ಇದೆ. ಬಟ್ ಡೆಫಿನೆಟ್ಲಿ ಇರೋ ವ್ಯವಸ್ಥೆಯಲ್ಲೇ ಎಲ್ಲೋ ಸರ್ಕಾರ BBMP ಅವ್ರದ್ದು ಜವಾಬ್ದಾರಿ ಅದು. ಸರಿ ಹೇಳ್ದಂಗೆ ಅದಕ್ಕೆ ಒಂದು ಕಮಿಟಿನೇ ಇದೆ. ಸೊ ಡೆಫಿನೆಟ್ಲಿ ಅವರು ಎಚ್ಚರಿಸಬೇಕು. ಬಟ್ ಎಲ್ಲೋ ಒಂದು ಕಡೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋದೇ ಹೊರತು ಎದುರಿಸೋದು ಬೇಡ. ಇದೇನು ಭಯಂಕರ ಕಾಯಿಲೆ ಅಲ್ಲ. ಡೆಫಿನೆಟ್ಲಿ ಮಕ್ಕಳನ್ನ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಅಂದರೆ ಶಾಲೆಗಳಿಗೆ ಎಲ್ಲ ಈ ಕಾಯಿಲೆಗಳು ಅಲ್ಲೇ ಒಬ್ಬನ ನೆಗಡಿ ಕೆಮ್ಮಿದ್ರೆ ಕ್ಲಾಸ್ ರೂಮಲ್ಲಿ ಒಂದ್ಸರಿ ಸೀನ್ ಅಂದರೆ ಇಡೀ ಕ್ಲಾಸ್ಗೆ ಬಂದ್ಬಿಡುತ್ತೆ. ನಮ್ಗೆ ಗೊತ್ತಲ್ಲ 3 ಫೀಟ್ ಹೋಗುತ್ತೆ ಡ್ರಾಪ್ಲೆಟ್ಸ್ ಅಂತ. ಸೊ ದಯವಿಟ್ಟು ಅಂಥ ಮಕ್ಕಳನ್ನ ಸ್ಕೂಲಿಂದನೇ ಕಳಿಸ್ತಾರೆ. ಒಂದು 3 ದಿನ ಶಾಲೆಗೆ ಹೋಗದಿದ್ರು ಪರವಾಗಿಲ್ಲ, ಮಕ್ಕಳನ್ನ ಜವಾಬ್ದಾರಿ ನೋಡ್ಕೊಳ್ಳಿ ಅಂತ ಹೇಳ್ಬೋದು. ಓಕೆ ಓಕೆ ಎಸ್ ಡಾಕ್ಟರ್ ಪ್ರಮೋದ್ ಅವ್ರು, ಈಗ ನಾವು ಒಂದೊಂದೇ ವಿಚಾರಗಳನ್ನು ಮಾತಾಡ್ಕೊಂಡು ಬರ್ತಾ ಇರೋದ್ರಿಂದ ಈಗ ನಿಮೋನಿಯಾ ಆಗಿರ್ಬೋದು, ಶ್ವಾಸಕೋಶ ಸಮಸ್ಯೆ ಆಗಿರ್ಬೋದು, ಅಥವಾ ಚೀನಾ ಅಲ್ಲಿ ಬಂದಿರುವಂತಹ ಈ ಮಾದರಿಯ ವೈರಸ್ ಆಗಿರ್ಬೋದು, ಈಗ ಟ್ರೀಟ್ಮೆಂಟ್ ಅಪಾರ್ಟ್ ಅಂತ ಅಂದಾಗ ಮನೆಯಲ್ಲೇನೆ ಒಂದಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ, ಅಥವಾ ಯಾವ ಟೈಮ್ನಲ್ಲಿ ನಾವು ಡಾಕ್ಟರ್ ಹತ್ರ ಹೋಗಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಷ್ಟೋ ಜನ ಹೌದು ಅಂತ ನೆಗ್ಲೆಕ್ಟ್ ಮಾಡ್ಕೊಂಡು ಇದ್ರೂ ಕೂಡ ಮಕ್ಕಳಲ್ಲಿ ಎಷ್ಟೇ ಇಮ್ಯುನಿಟಿ ಪವರ್ ಇದ್ರೂ ಕೂಡ ತಡ್ಕೊಳ್ಳುವಂತಹ ಶಕ್ತಿ ಇರೋದಿಲ್ಲ, ಹೆದರ್ಕೊಂಡ್ಬಿಡ್ತಾರೆ ಅನ್ನೋದು. ಸೊ ಈ ಟೈಮ್ನಲ್ಲಿ ಯಾವ ರೀತಿಯಾಗಿ ನೋಡ್ಕೊಳ್ಬೇಕು ಅಂತ? ಈಗ ನಾವು ಔಟ್ ಪೇಷಂಟ್ ಅಲ್ಲಿ ನೋಡ್ತಾ ಇರೋ ಮೋಸ್ಟ್ ಆಫ್ ದಿ ಕೇಸಸ್ ಇನ್ಫ್ಲೂಯೆನ್ಸಾ ಅಂದ್ರೆ ಫ್ಲೂ, ನೀವು ಸ್ವೈನ್ ಫ್ಲೂ ಅಂತಿರಲ್ಲ ಆತರ, ಅದರಲ್ಲಿ ವೇರಿಯಂಟ್ಸ್ ಇರುತ್ತೆ, H1N1, H3N2 ಆತರ ಡಿಫರೆಂಟ್ ವೇರಿಯಂಟ್ಸ್ ಇರುತ್ತೆ. ಈ ಇನ್ಫ್ಲೂಯೆನ್ಸಾ ಪ್ರತಿ ವರ್ಷನೂ ಸೆಪ್ಟೆಂಬರ್ ಇಂದ ಜನವರಿವರೆಗೂ ಇಂಡಿಯಾದಲ್ಲಿ ಪ್ರತಿ ವರ್ಷದಿಂದ ಕಳೆದ ಸಾಕಷ್ಟು ವರ್ಷದಿಂದ ಬರ್ತಿದೆ. ಒಂದ್ಸಲ ಆ ವೈರಸ್ ಸ್ಟ್ರೈನ್ ಮಾಡಿದ್ರೆ ಸಾಮಾನ್ಯವಾಗಿ ಮತ್ತೆ ಆ ವೈರಸ್ ಸ್ಟ್ರೈನ್ ಬರೋದಿಲ್ಲ. ಯಾಕೆ ಬರುತ್ತೆ? ಇನ್ಫ್ಲೂಯೆನ್ಸಾನಲ್ಲಿ ಒಂದು ಮ್ಯೂಟೇಶನ್ ಆಗ್ತದೆ, ಆಂಟಿಜೆನಿಕ್ ಶಿಫ್ಟ್ ಅಂಡ್ ಆಂಟಿಜೆನಿಕ್ ಡ್ರಿಫ್ಟ್ ಅಂತೀವಿ. ಆಂಟಿಜೆನಿಕ್ ಡ್ರಿಫ್ಟ್ ಅಂದ್ರೆ ಅದೊಂದು ಸ್ವಲ್ಪ ಮ್ಯೂಟೇಶನ್ ಅಷ್ಟೇ, ಅದನ್ನ ಲೋಕಲ್ ವ್ಯಾಕ್ಸಿನ್ಸ್ ವಿಲ್ ಕವರ್ ಇಟ್. ಆಂಟಿಜೆನಿಕ್ ಶಿಫ್ಟ್ ಅಂದ್ರೆ ಪೂರ್ತಿ ವೈರಸ್ಸೇ ಬದಲಾಗ್ಬಿಡುತ್ತೆ. ಆಗ ನೀವು ಕೊಟ್ಟಿರೋ ಯಾವ ವ್ಯಾಕ್ಸಿನ್ ಕೆಲಸ ಮಾಡೋದಿಲ್ಲ. ಆಗ ಪ್ಯಾಂಡಮಿಕ್ ತರ ಲೋಕದಲ್ಲಿ ಮಲ್ಟಿಪಲ್ ಕಂಟ್ರೀಸ್ ಅಲ್ಲಿ ಸಾಕಷ್ಟು ದೇಶದಲ್ಲಿ ಒಂದೇ ಸಲ ಜಾಸ್ತಿ ಕೇಸಸ್ ಬರುತ್ತೆ. ಸೊ ಈ ಸೀಸನ್ ಅಲ್ಲಿ ಫ್ಲೂ ವ್ಯಾಕ್ಸಿನ್ ಇಸ್ ದ ಮೋಸ್ಟ್ ಕಾಮನೆಸ್ಟ್. ಬ್ಯಾಕ್ಟೀರಿಯಲ್ ನಿಮೋನಿಯಾ ಸಾಮಾನ್ಯವಾಗಿ ಸಮ್ಮರ್ ಅಲ್ಲಿ ಜಾಸ್ತಿ, ಬಟ್ ವಿ ಆಲ್ಸೋ ಸಿ ನೌ. ಸೊ ಈ ವೈರಲ್ ನಿಮೋನಿಯಾಸ್ ಇದೆಯಲ್ಲ, ದೇ ಆರ್ ಫಸ್ಟ್ ಆಫ್ ಆಲ್ ಪ್ರಿವೆಂಟಬಲ್ ವಿತ್ ವ್ಯಾಕ್ಸಿನ್ಸ್. ಇವಾಗಿರೋ ಕಾಮನ್, ನಾವು ಸಾಮಾನ್ಯವಾಗಿ ಯಾರಾದ್ರು ಮಗು ಅಥವಾ ದೊಡ್ಡವರು ಬಂದ್ರೆ ಥ್ರೋಟ್ ಸ್ವ್ಯಾಬ್ ಇಂದ ಒಂದು ಫ್ಲೂ ಪ್ಯಾನಲ್ ಅಂತ ಕಳಿಸ್ತೀವಿ. ಆ ಫ್ಲೂ ಪ್ಯಾನಲ್ ನಲ್ಲಿ ಇನ್ಫ್ಲೂಯೆನ್ಸಾ A H1N1 ಪಾಸಿಟಿವ್ ಅಂತ ಬಂದ್ರೆ ಇನ್ಫ್ಲೂಯೆನ್ಸಾ ಇದೆ ಅಂತ. ನಾವು 90% ಆಫ್ ದಿ ನಿಮೋನಿಯಾ ಪೇಷಂಟ್ಸ್ ಮಕ್ಕಳಲ್ಲಿ ದೊಡ್ಡವರಲ್ಲಿ ಇವಾಗ ಅದೇ ನೋಡ್ತಾ ಇರೋದು. ಈ ಇದಕ್ಕೆ ಸಾಮಾನ್ಯವಾಗಿ ಆಂಟಿವೈರಲ್ ಟ್ಯಾಬ್ಲೆಟ್ ಆಸೆಲ್ಟಾಮಿವಿರ್ ಅಂತೀವಿ ನಾವು, ಟ್ಯಾಮಿಫ್ಲೂ ಅಂತ ಬಹಳ ಫೇಮಸ್ ಆಗಿರುವಂತ ಮಾತ್ರೆ, ಅದು ಆಂಟಿವೈರಲ್ ಮಾತ್ರೆ, ಅದನ್ನ ಉಪಯೋಗಿಸ್ತೀವಿ. ಈಗ ಮಕ್ಕಳಲ್ಲಿ ಸಾಮಾನ್ಯವಾಗಿ ಶಾಲೆಗೆ ಹೋಗ್ತಾರೆ, ನೆಗಡಿ ಕೆಮ್ಮು ಇರುತ್ತೆ, ಅವ್ರಿಗೂ ನೆಗಡಿ ಕೆಮ್ಮು ಬರುತ್ತೆ, ಸ್ವಲ್ಪ ಜ್ವರ ಇರುತ್ತೆ. ಸೊ ಆತರ ಒಬ್ಬರಿಂದ ಹರಡೋ ಪ್ರತಿಯೊಂದು ಇನ್ಫೆಕ್ಷನ್ಗೂ ಹೆದರ್ಕೊಂಡು ಡಾಕ್ಟರ್ ಹತ್ರ ಓಡೋಗೋ ಅಗತ್ಯವಿಲ್ಲ. ಸಾಮಾನ್ಯವಾಗಿ ಮಕ್ಕಳು ಜ್ವರ ಬಂದ್ರೆ ಊಟ ತಿಂಡಿ ಕಮ್ಮಿ ಮಾಡ್ತಾರೆ, ಅವರ ಕೆಮ್ಮು ಇದ್ರೆ ವಾಂತಿ ಮಾಡೋದು, ಕೆಮ್ಮಿ ಕಫ ತೆಗಿಬೇಕಾದ್ರೆ ಊಟ ಎಲ್ಲ ವಾಂತಿ ಮಾಡೋದು, ಅದೆಲ್ಲ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ವಾರ್ನಿಂಗ್ ಸೈನ್ಸ್ ಯಾವಾಗ ನಾವು ಕೇರ್ಫುಲ್ ಆಗ್ಬೇಕು, ವೆನ್ ನಾವು ಸಾಮಾನ್ಯವಾಗಿ ಅವ್ರ ಇಂಟರ್ಕಾಸ್ಟಲ್ ರಿಸೆಷನ್ ಅಂತ ಹೇಳಿದ್ರು, ಮಗು ಎತ್ತಿ ಉಸಿರಾಡುತ್ತಿದ್ದ ಇದ್ರೆ, ಈಗ ನಾವು ಉಸಿರಾಡ್ಬೇಕಾದ್ರೆ ಆಕ್ಸಿಸರಿ ಮಸಲ್ಸ್, ಕತ್ತಿನ ಮಸಲ್ಸ್ ಮತ್ತೆ ಎದೆ ಮಸಲ್ಸ್ ಎಲ್ಲ ಒಳಗಡೆ ಹೊರತಾಗ ತುಂಬಾ ಉಸಿರಾಡಕ್ ಕಷ್ಟ ಬೀಳ್ತಿದೆ ಮಗು ಅಂತ. ಆಮೇಲೆ ಪೂರ್ತಿ ಊಟ ತಿಂಡಿ ಬಿಟ್ಟು ಡ್ರೌಸಿನೆಸ್ ಅಂದ್ರೆ ಮಂಪ್ರವಾಗಿದ್ರೆ ಮಗು, ಅಥವಾ ಒಂದೇ ಸಮ ವಾಂತಿ ಮಾಡ್ಕೊಂಡು ತುಂಬಾ ಪೇಲ್ ಆಗಿ ಕಾಣಿಸಿದ್ರೆ, ಸಾಮಾನ್ಯವಾಗಿ ಆಟ ಆಡ್ಕೊಂಡಿರೋ ಮಗು ಸಡನ್ ಆಗಿ ಡಲ್ ಆಗೋದ್ರೆ, ಅಥವಾ ನಾನ್ ಪಲ್ಮನರಿ ಸಿಂಪ್ಟಮ್ಸ್ ಅಂದ್ರೆ ಲಂಗ್ ಸಿಂಪ್ಟಮ್ಸ್ ಬಿಟ್ಟು ಬೇರೆ ತುಂಬಾ ಮೈಕೈ ನೋವು ಬರೋದು, ತುಂಬಾ ಬೇದಿ ಆಗೋದು, ಒಂದೇ ಸಮಯ ವಾಂತಿ ಆಗೋದು, ಇದೆಲ್ಲ ವಾರ್ನಿಂಗ್ ಸೈನ್ಸ್ ಮಕ್ಕಳಲ್ಲಿ. ಆಗ ನೀವು ಸಾಮಾನ್ಯವಾಗಿ ನಿಮ್ಮ ಪಿಡಿಯಾಟ್ರಿಷಿಯನ್ ಹತ್ರ ಅಥವಾ ಫಿಸಿಷಿಯನ್ ಹತ್ರ ತಕ್ಷಣ ಮಗುನ ಕರ್ಕೊಂಡು ಹೋಗ್ಬೇಕು. ಆಗ ಅವರು ಮಗುನ ಮೋಸ್ಟ್ ಆಫ್ ದ ಫ್ಲೂಸ್ ನ ಔಟ್ ಪೇಷಂಟ್ ಮೇಲೆ, ಇನ್ನ ಆಸೆಲ್ಟಾಮಿವಿರ್ ಅದೇ ಸಿರಪ್ ಆಗಿ ಬರುತ್ತೆ, ಮಾತ್ರೆ ಆಗಿ ಬರುತ್ತೆ, ಮಕ್ಕಳು ಕೊಟ್ಟು ಮನೆಯಲ್ಲೇ ಟ್ರೀಟ್ ಮಾಡಬಹುದು. ಆಗ ಫಿಸಿಷಿಯನ್ ನೋಡಿ ಈ ಮಗುನ ಅಡ್ಮಿಟ್ ಮಾಡ್ಬೇಕಾ ಅಥವಾ ಮನೆಯಲ್ಲೇ ಸಿರಪ್ ಕೊಟ್ಟು ಟ್ರೀಟ್ಮೆಂಟ್ ಮಾಡ್ಬೇಕಾ ಅಂತ ಹೇಳ್ತಾರೆ. ಈ ಇನ್ಫ್ಲೂಯೆನ್ಸಾ ವಿಚ್ ಇಸ್ ದ ಮೋಸ್ಟ್ ಕಾಮನ್ ಇನ್ಫೆಕ್ಷನ್, ಇವಾಗ ವೆರಿ ಗುಡ್ ರೆಸ್ಪಾನ್ಸ್ ಟು ಆಂಟಿವೈರಲ್ ಡ್ರಗ್ಸ್. ಬಹಳ ಬೇಗ ಚೇತರಿಸ್ಕೋತಾರೆ. ICU ಹೋಗಿ ಕ್ರಿಟಿಕಲ್ ಆಗಿ ಮಾರ್ಟಾಲಿಟಿ ಎಲ್ಲ ಬಹಳ ರೇರು. ನಾವ್ ಇಡೀ ಸೀಸನ್ ಅಲ್ಲಿ ಒಂದ್ ಮಗು ಅಥವಾ ಒಂದ್ ದೊಡ್ಡವರು ಆತರ ಆಗೋದು ಸಾಮಾನ್ಯವಾಗಿ ನೋಡೋದಿಲ್ಲ. ಸೊ ಫ್ಲೂ ಇಸ್ ಎ ಸಿಂಪಲ್ ಸೆಲ್ಫ್ ಲಿಮಿಟಿಂಗ್ ಪ್ರಿವೆಂಟಬಲ್ ಡಿಸೀಸ್. ಸೊ ನಾವು ಹೇಳಿದಾಗೆ 12 ವರ್ಷದ ಮಕ್ಕಳಿಗೆ, 65 ವರ್ಷದಕ್ಕಿಂತ ಆಗಿರೋ ದೊಡ್ಡವರಿಗೆ ಡಯಾಬಿಟಿಸ್, ಹಾರ್ಟ್ ಡಿಸೀಸು, ಆಸ್ತಮಾ, COPD, ಕ್ಯಾನ್ಸರ್ ಥೆರಪಿ
ಇಮ್ಯುನೋ ಸಪ್ರೆಸೆಂಟ್ ಮಾತ್ರೆ ತಗೊಳ್ಳೋರು ಎಲ್ಲರಿಗೂ ಫ್ಲೂ ವ್ಯಾಕ್ಸಿನ್ ಕೊಡ್ಬೇಕು. ಇವಾಗಿರೋ ಟೆಟ್ರಾವೆಲೆಂಟ್ ಫ್ಲೂ ಅಂದ್ರೆ 4 ಫ್ಲೂ ವೈರಸ್ ನ ತಡೆಯುತ್ತದೆ. ಅದು ಸಾಮಾನ್ಯವಾಗಿ ಅದೇ ಸರ್ಕ್ಯುಲೇಟ್ ಆಗ್ತಾ ಇರೋದು. ನಾವು ಕರೆಕ್ಟ್ ಟೈಮ್ಗೆ ವ್ಯಾಕ್ಸಿನೇಷನ್ ಕೊಟ್ರೆ ಈ ಡಿಸೀಸ್ ಮೈಲ್ಡ್ ಆಗಿ ಬರುತ್ತೆ, ಯಾವುದೇ ಟ್ರೀಟ್ಮೆಂಟ್ ಇಲ್ಲದೆ ವಾಸಿ ಆಗ್ತದೆ. ಓಕೆ ಓಕೆ ಎಸ್ ಡಾಕ್ಟರ್ ಕಾರ್ತಿಕ್ ಅವರು, ಈಗ ಮಕ್ಕಳಲ್ಲಿ ಅನ್ನೋದಕ್ಕಿಂತಲೂ ಕೂಡ ಇನ್ನು ವಯಸ್ಸಾದವರಲ್ಲೂ ಕೂಡ ಒಂದಷ್ಟು ಪರ್ಸೆಂಟೇಜ್ ಇರುತ್ತೆ ಈ ಸಮಸ್ಯೆಗಳು ಅಂತ. ಯಾಕಂದರೆ ಮಕ್ಕಳ ಥರಾನೇ ನಾವು ವಯಸ್ಸಾದವರು ಅಂತ ಹೇಳ್ತೀವಿ. ವಯಸ್ಸಾದ್ಮೇಲೆ ಅದರಲ್ಲೂ ಎಸ್ಪೆಷಲಿ 60-65 ವರ್ಷ 70 ವರ್ಷ ಆದ ನಂತರದಲ್ಲಿ ಎಷ್ಟು ಹುಷಾರಾಗಿರ್ತಾರೋ ಅಷ್ಟು ಹುಷಾರಾಗಿದ್ದರೆ ಒಳ್ಳೆಯದು. ಅದರಲ್ಲೂ ಇನ್ನೇನಾದರೂ ಡಯಾಬಿಟಿಕ್ ಆಗಿದ್ರೆ ಅಥವಾ ಬ್ಲಡ್ ಪ್ರೆಷರ್ ಏನಾದ್ರು ಇದ್ದರೆ, ಈ ಥರ ಸಮಸ್ಯೆಗಳಿದ್ದರೆ ಇನ್ನೂ ಕೂಡ ಹುಷಾರಾಗಿರಬೇಕು. ಏನೇ ಸಮಸ್ಯೆಗಳು ಬಂದರೂ ಬೇಗ ಚೇತರಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ. ಸೊ ಈ ಫ್ಲೂ ಅಥವಾ ಈ ಒಂದು ವೈರಸ್ ವಯಸ್ಸಾದವರಲ್ಲಿ ಬಂದರೆ ಯಾವ ರೀತಿ ಲಕ್ಷಣಗಳಾಗಿರ್ಬೋದು, ಏನು ಹೇಳ್ತೀರಿ ಡಾಕ್ಟರ್ ಕಾರ್ತಿಕ್? ಅನ್ಮ್ಯೂಟ್ ಮಾಡಿ ಮಾತಾಡಿ ಸರ್, ಮ್ಯೂಟ್ ಆಗಿದೆ ವಾಯ್ಸ್. ಹಲೋ, ಹಾ ಹೇಳಿ ಸರ್. ಅದೇ ಈಗ ನಾವು ಹೇಳ್ದಂಗೆ ಈಗ ವಯಸ್ಸಾದವರಲ್ಲೂ ಆಲ್ಮೋಸ್ಟ್ ಅದೇ ರೀತಿ ಇನಿಷಿಯಲ್ ಸಿಂಪ್ಟಮ್ಸ್ ಕಾಣಿಸ್ಕೊಳತ್ತೆ. ಸೊ ಸ್ಟಾರ್ಟಿಂಗ್ ಅಲ್ಲಿ ಕ್ರಮೇಣ ಒಂಚೂರು ಶೀತ ಆಗಿರ್ಬೋದು, ಗಂಟ್ಲು ಕೆರೆತ, ಮೈ ಕೈ ನೋವು, ತಲೆ ಭಾರ, ಲೋ ಗ್ರೇಡ್ ಫೀವರ್ ಆ ತರ ಕಾಣಿಸ್ಕೊಳತ್ತೆ. ಸೊ ಎಸ್ಪೆಷಲಿ ಯಾರಲ್ಲಿ ಅಂದ್ರೆ ಸ್ವಲ್ಪ ಇದ್ದರು ಇಮ್ಯುನಿಟಿ ಕಾಂಪ್ರಮೈಸ್ಡ್ ಆಗಿರೋರಲ್ಲಿ, ಸೊ ಸಿಒಪಿಡಿಸ್ ಅಂತ ಡಿಸ್ಕಸ್ ಆಯ್ತು, ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸಸ್ ಅಂತ ಆಯ್ತು, ಆಮೇಲೆ ಡಯಾಬಿಟಿಸ್ ಅಂದ್ರೆ ಅನ್ಕಂಟ್ರೋಲ್ಡ್, ನಾಟ್ ಸಿಂಪಲ್ ಡಯಾಬಿಟಿಸ್, ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಅಲ್ಲಿ ಇರೋರಾಗಿರ್ಬೋದು, ಅಂಡ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಆಗಿರ್ಬೋದು, ಇಮ್ಯುನೋ ಸಪ್ರೆಷನ್ ಥೆರಪಿ ತಗೊಳ್ಳೋರಾಗಿರ್ಬೋದು. ಈ ಇನ್ಫೆಕ್ಷನ್ ಲೆವೆಲ್ ಏನಾಗುತ್ತೆ ಅಂದ್ರೆ ಅವ್ರ ಇಮ್ಯುನಿಟಿ ಕಮ್ಮಿ ಇದ್ದಾಗ ಫ್ಲೇರ್ ಅಪ್ ಆಗುತ್ತೆ. ಅವಾಗ ಮೋರ್ ದೆನ್ 4th ಡೇ 5th ಡೇ ಹೈ ಗ್ರೇಡ್ ಫೀವರ್, ಸೊ ಕಫ ಕಲರ್ ಹಳದಿ ಬರೋದು, ಸ್ವಲ್ಪ ಯೆಲ್ಲೋಯಿಶ್ ಕಲರ್ ಬರೋದು, ಅಂಡ್ ಆಕ್ಸಿಜನ್ ಲೆವೆಲ್ ಸ್ವಲ್ಪ ಕಮ್ಮಿ ಆಗೋದು, ಅದೆಲ್ಲ ಆದಾಗ ದೇ ರಿಕ್ವೈರ್ ಅಟೆನ್ಷನ್. ಅಂದ್ರೆ ಅಟೆನ್ಷನ್ ಅಂದ್ರೆ ಯಾವ ತರ ಆರ್ಗಾನಿಸಮ್ ಇದೆ, ಒಂದು ಎಕ್ಸ್ರೇ ಮಾಡೋದು, ಕಫದ ಪರೀಕ್ಷೆ ಆಗ್ಬೋದು, ಆಂಟಿಬಯೋಟಿಕ್ ಶುರು ಆಗೋದು, ಅಥವಾ ವೈರಲ್ ಪ್ಯಾನಲ್ ಟೆಸ್ಟ್ ಕಳ್ಸೋದಾಗಿರ್ಬೋದು. ಸೊ ಆ ತರ ಇಮಿಡಿಯೇಟ್ ಆಗಿ ನೋಡ್ಬೇಕಾಗತ್ತೆ. ಸೊ ಎಸ್, ಡೆಫಿನೆಟ್ಲಿ ವೈರಸ್ ವಯಸ್ಸಾದವರಲ್ಲೂ ಅಫೆಕ್ಟ್ ಆಗುತ್ತೆ. ಅಂಡ್ ಸಿಂಪ್ಟಮ್ಸ್ ಯೂಶಲಿ ಸೆಲ್ಫ್ ಲಿಮಿಟಿಂಗ್ ಇರುತ್ತೆ. ಬಟ್ ಯಾವಾಗ ಇಮ್ಯುನಿಟಿ ಲೆವೆಲ್ಸ್ ತುಂಬಾ ಕಾಂಪ್ರಮೈಸ್ಡ್ ಆಗಿರುತ್ತೋ ಅವರಲ್ಲಿ ಸ್ವಲ್ಪ ಇದು ಇವ್ಯಾಲ್ಯೂಯೇಷನ್ ಬೇಕಾಗತ್ತೆ. ಇವ್ಯಾಲ್ಯೂಯೇಷನ್ ಅಂದ್ರೆ ನಾನು ಹೇಳ್ದಂಗೆ ಆಬ್ವಿಯಸ್ಲಿ ಒಂದು ಲಂಗ್ ಎಕ್ಸ್ರೇ ಆಗಿರ್ಬೋದು, ಕಫದ ಪರೀಕ್ಷೆ, ಒಂದು ಬ್ಲಡ್ ಕೌಂಟ್ಸ್, ಇದ್ರಲ್ಲಿ ಗೊತ್ತಾಗತ್ತೆ. ಸೊ ಅವರು ಜಾಸ್ತಿ ನೆಗ್ಲೆಕ್ಟ್ ಮಾಡಬಾರ್ದು. ಸೊ 3-4 ದಿನ ಆದ್ಮೇಲೂ ಜ್ವರ ಕಾಣಿಸ್ಕೊಳ್ತಾ ಇದೆ, ಕೆಮ್ಮು ಇದೆ, ಸ್ವಲ್ಪ ಉಪ್ಸ ಬರ್ತಾ ಇದೆ, ಆಕ್ಸಿಜನ್ ಲೆವೆಲ್ ಕಮ್ಮಿ ಇದೆ ಅಂದ್ರೆ ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ಬೇಕಾಗತ್ತೆ. ಅಲ್ಲಿ ತಜ್ಞರು ಅದಕ್ಕೆ ತಕ್ಕಂತ ಟ್ರೀಟ್ಮೆಂಟ್ ಕೊಡ್ತಾರೆ. ಓಕೆ ಡಾಕ್ಟರ್ ಅಂಜನಪ್ಪ ಅವ್ರಿಗೆ, ವಯಸ್ಸಾದವರಲ್ಲಿ ಅಂದಿದ ತಕ್ಷಣ ಆಸ್ತಮಾ ಅಲರ್ಜಿಯಿಂದಲೂ ಕೂಡ ಅಂದರೆ ಉಸಿರಾಟದ ಸಮಸ್ಯೆ, ನಿಮೋನಿಯಾ ಇಂಥ ಪ್ರಾಬ್ಲಮ್ಸ್ ಇರೋರು ಇದ್ದೇ ಇರ್ತಾರೆ, ಬ್ರಾಂಕೈಟಿಸ್ ಆಗಿರ್ಬೋದು, ಇಂತಹ ಸಮಸ್ಯೆಗಳಿರೋರು. ಸೊ ಅಂದರೆ ರೆಗ್ಯುಲರ್ ಆಗಿ ಅವ್ರಗಳಿಗೆ ಚಳಿಗಾಲದಲ್ಲಿ ಈ ಥರದ ಸಮಸ್ಯೆಗಳು ಬಾಧಿಸ್ತಾನೆ ಇರುತ್ತೆ. ಬಟ್ ಹೇಗೆ ಡಿಫ್ರೆನ್ಶಿಯೇಟ್ ಮಾಡೋದು, ಇದು ಸಪ್ರೇಟ್ ಆದ ಸಮಸ್ಯೆ ಬಂದಿದೆಯಾ ಅಥವಾ ಅಂಥವ್ರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆಯಾ ಅಂತ? ಇದು ಸತ್ಯಮ್ಮ, ಬೆಂಗಳೂರು ಬರೀ ಸಿಲಿಕಾನ್ ಸಿಟಿ ಅಲ್ಲ, ದಿಸ್ ಈಸ್ ಅಲರ್ಜಿ ಸಿಟಿ. ಇಲ್ಲಿದ್ದಷ್ಟು ಮ್ಯಾಕ್ಸಿಮಮ್ ಅಲರ್ಜಿಕ್ ಪ್ರಾಬ್ಲಮ್ಸು ದೊಡ್ಡವರಲ್ಲಿ. ಇನ್ಫ್ಯಾಕ್ಟ್ ನಾನು ವಿಕ್ಟೋರಿಯಾ ಒಳಗೆ 1982 ಒಳಗೆ ಈ ಸೀಸನ್ನಾಗ ಒಂದು ಮಾರ್ವಾಡಿ ಲೇಡಿ ರಾತ್ರಿ ಬಂದು ಅಲ್ಲೇ ಇರೋಳು. ಯಾಕಂದ್ರೆ ರಾತ್ರಿ ಮನೆಯೊಳಗೆ ಉಸಿರಾಡ ಕಷ್ಟ ಆದರೆ ಬರೋಕ್ಕಾಗಲ್ಲ ಅಂತ, ಅಷ್ಟು ಕಾಮನ್. ಇಟ್ಸ್ ಆಲ್ ಬ್ರಾಂಕೋಸ್ಪ್ಯಾಸಮ್ ಅಂತೀವಿ. ಮೀನನ್ನು ನೀರಿಂದ ಹೊರಗಡೆ ಎತ್ತಾಕಿದ್ರೆ ಹೆಂಗಾಗುತ್ತೆ, ಇವ್ರ ಪರಿಸ್ಥಿತಿ ಹೆಂಗಾಗುತ್ತೆ. ಜ್ವರದ ಬಗ್ಗೆ ಒಂದೇ ಒಂದು ವೈಜ್ಞಾನಿಕ ವಿಚಾರಮ್ಮ. ಆ್ಯಕ್ಚುಲಿ ಫೀವರ್ ಇಟ್ಸ್ ಎ ಪ್ರೊಟೆಕ್ಟಿವ್ ಸಿಂಪ್ಟಮ್ ಅಂತೀವಿ ನಾವು. ಈ ಜ್ವರ ಇದ್ದರೆ ವೈರಸ್ಗಳು ಮಲ್ಟಿಪ್ಲೈ ಆಗೋಕ್ಕಾಗಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ತಂದೆ ತಾಯಿಗಳು ಪರ್ಟಿಕ್ಯುಲರ್ಲಿ ಮಕ್ಕಳಲ್ಲಿ ಯಾಕೆ ಹೆದರ್ಕೊಳ್ತಾರೆ ಅಂದರೆ, ಫೀವರ್ 104 ಡಿಗ್ರಿ ಮೇಲೆ ಹೋದರೆ ಫಿಟ್ಸ್ ಬರುತ್ತೆ, ಫೆಬ್ರೈಲ್ ಕನ್ವಲ್ಷನ್ ಅಂತೀವಿ. ಅದಕ್ಕೆ ತಂದೆ ತಾಯಿಗಳು ತುಂಬ ಹೆದರ್ಕೋತಾರೆ. ಅದಕ್ಕೋಸ್ಕರವಾಗಿ ಮನೆಯಲ್ಲಿ ಪ್ಯಾರಾಸಿಟಮಾಲ್ ಇಟ್ಕೊಂಡಿರಿ, ಕಂಕ್ಳು ಹಣೆ ಎಲ್ಲ ಒರೆಸಿ ಇದನ್ನು ಹೇಳ್ತೀವಿ. ಬಟ್ ಜ್ವರನ ಆ್ಯಕ್ಚುಲಿ ಕೆಲವ್ರು ಹೇಳ್ತಾರೆ ಫಿಸಿಷಿಯನ್ಸು ಟ್ರೀಟ್ ಮಾಡೋದು ಬೇಡ, ಬಿಕಾಸ್ ದಟ್ ಈಸ್ ಎ ಪ್ರೊಟೆಕ್ಟಿವ್ ಸಿಂಪ್ಟಮ್. ಅದಿರೋದ್ರಿಂದ ನಿಮ್ಮ ವೈರಸ್ ಮಲ್ಟಿಪ್ಲೈ ಆಗಲ್ಲ, ಹಿಂಗೆಲ್ಲ ಹೇಳ್ತಾರೆ. ಬಟ್ ಇದಂತೂ ನಿಜ. ಇವು ಉಸಿರಾಟದವ್ರಿಗೆ ಲಕ್ಕಿಲಿ ಇವತ್ತು ವಂಡರ್ಫುಲ್ ಡ್ರಗ್ಸ್ ಇದ್ದಾವೆ, ಬ್ರಾಂಕೋಡೈಲೇಟರ್ಸ್ ಇದ್ದಾವೆ, ಇನ್ಹೇಲರ್ಸ್ ಇದ್ದಾವೆ, ರೋಟಾಕ್ಯಾಪ್ಸ್ ಇದ್ದಾವೆ. ಅವೆಲ್ಲ ಅವರೆಲ್ಲ ಹೇಳ್ತಾರಲ್ಲ, ಹಳೆ ರೋಗಿ ಬೆಟರ್ ದೆನ್ ನ್ಯೂ ಡಾಕ್ಟರ್ ಅಂತಾರಲ್ಲ, ಅವರು ಭಾಳ ಟ್ರೈನ್ಡ್ ಇರ್ತಾರೆ. ನಮ್ಮ ಹತ್ರ ಬರ್ತಾರಲ್ಲ, ನಮಗೆ ಟ್ರೀಟ್ಮೆಂಟ್ ಅಡ್ವೈಸ್ ಮಾಡ್ತಾರೆ, ಅಷ್ಟು ಇದಿರ್ತಾರೆ. ಏನಂದರೆ ಅವ್ರಿಗೆ ಗೊತ್ತು ಈ ಸೀಸನ್ನಾಗೆ ಹೌ ಟು ಪ್ರಿವೆಂಟ್. ಬಿಸಿ ಬಿಸಿ ಕಾಫಿ ಕುಡಿಬೇಕಾ, ಹಾರ್ಲಿಕ್ಸ್ ಕುಡಿಬೇಕಾ, ಹೀಗೆ ತುಂಬ ಕೋಲ್ಡ್ಗೆ ಹೋಗಬಾರ್ದು ಅನ್ನೋದನ್ನೆಲ್ಲ ಅವರಿಗೆ ತಿಳುವಳಿಕೆ ಇರುತ್ತೆ. ಬಟ್ ನಾವೆಲ್ಲೋ ಒಂದು ಕಡೆ ಎಚ್ಚರಿಸೋದು ಇದು ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ. ಅಂದರೆ ಈಗ ಡಾಕ್ಟರ್ ಶ್ರೀಹರಿ ಅವರು,
ಅಂದ್ರೆ ಈಗ ಒಂದು ಮಕ್ಕಳಲ್ಲಿ ಅಂತಿದ್ದಾರೆ, ಮಕ್ಕಳಲ್ಲಿ ಈ ಏನು ನಿಮೋನಿಯಾ ವೈರಸ್, ಚೀನಾ ವೈರಸ್ ಅಂತ ಏನು ಹೇಳ್ತಾ ಇದ್ದೀವಿ, ಮಕ್ಕಳಲ್ಲಿ ಕಂಡು ಬರುತ್ತೆ ಸರಿ. ಬಟ್ ಯಾವ ವಯಸ್ಸಿನ ಮಕ್ಕಳು, ಯಾಕಂತಂದ್ರೆ ಒಂದು 6-7 ವರ್ಷ ಮಕ್ಕಳಾದ್ರೆ ಅಟ್ಲೀಸ್ಟ್ ಅವ್ರು ಹೇಳ್ಕೊಳ್ತಾರೆ, ಮಾತಾಡ್ತಾರೆ, ಅವ್ರಿಗೆ ಏನಾಗ್ತಿದೆ, ಏನು ಸುಸ್ತಾಗ್ತಿದ್ಯಾ, ಇನ್ನೇನು ಆಗ್ತಾ ಇದೆ, ಉಸಿರಾಟದ ಸಮಸ್ಯೆ ಆಗ್ತಿದೆ ಹೇಳ್ತಿದೆ. ಬಟ್ ಪುಟ್ಟ ಮಕ್ಕಳಲ್ಲಿ ಬರೋ ಚಾನ್ಸಸ್ ಇದೆಯಾ? ಅಂದ್ರೆ ಈಗ ಅವರಿಗೆ ಸ್ಪ್ರೆಡ್ಡಿಂಗ್ ಲೆವೆಲ್ ಕಡಿಮೆ ಆದರೆ ಅನೇಕ ಫಂಕ್ಷನ್ಸು, ಸಮಾರಂಭಗಳು, ಈ ಥರ ಇಂಥ ಸಿನಿಮಾ ಇಂಥ ಕಡೆಗಳು ಕೂಡ ಕರ್ಕೊಂಡು ಹೋಗ್ತಾ ಇರ್ತಾರೆ, ಅಲ್ಲಿಂದ ಸ್ಪ್ರೆಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅಥವಾ ದೊಡ್ಡ ಮಕ್ಕಳಿದ್ರೆ ಅಲ್ಲಿಂದ ಮಕ್ಕಳಿಗೆ ಬಂದು ಇಲ್ಲ ಪುಟ್ಟ ಮಕ್ಕಳಿಗೆ ಬರೋ ಚಾನ್ಸಸ್ ಕೂಡ ಇರುತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಿ? ಈಗ ನಾವು ನ್ಯೂಸಲ್ಲಿ ನೋಡ್ತಾ ಇರೋದು ಪ್ಲಸ್ ಚೈನಾಯಿಂದ ಏನು ಆ ದೇಶದವರು ಹೇಳ್ತಾ ಇರೋ ಪ್ರಕಾರ ಇದು ಅರೌಂಡ್ 5 ಇಯರ್ಸಿನ ಮೇಲ್ಪಟ್ಟಂಗೆ ಕಾಣ್ತಾ ಇದೆ. ಅಫ್ಕೋರ್ಸ್ ನಿಯೋನೆಟ್ಸ್ ಅಲ್ಲಿ ಕಾಣ್ತಾ ಇಲ್ಲ, ಯಾಕೆಂದ್ರೆ ನೀವು ಹೇಳ್ದಂಗೆ ಮೋಸ್ಟ್ ಆಫ್ ದ ನಿಯೋನೆಟ್ಸ್ ಹಾಸ್ಪಿಟಲಲ್ಲಿ ಇರ್ತಾರೆ ಅಥವಾ ಮನೆಯಲ್ಲಿ ಇರೋದ್ರಿಂದ ಎಕ್ಸ್ಪೋಸ್ ಆಗಿರಲ್ಲ. ಆದ್ದರಿಂದ ನಿಯೋನೆಟ್ಸ್ ಅಲ್ಲಿ ತುಂಬಾ ಕಮ್ಮಿ ಕಾಣ್ತಾ ಇದೆ. ಅಟ್ ಪ್ರೆಸೆಂಟ್ ನಾವು ಎಲ್ಲ ಪ್ಯಾನಲ್, ನಮ್ಮ ಎಲ್ಲ ಡಾಕ್ಟರ್ಸ್ ನಾವು ಹೇಳ್ತಾ ಇರೋದು ನಮ್ಮ ದೇಶದಲ್ಲಿ ಇನ್ನ ಇದು ಕಾಣ್ತಾ ಇಲ್ಲ. ಆದ್ದರಿಂದ ಯಾವುದೇ ಆತಂಕ ಬೇಡ. ಕೇಸಸ್ ಜಾಸ್ತಿ ಆಗಿ ಅಡ್ಮಿಟ್ ಹೌದು. ಬಟ್ ಆದ್ರೆ ಅದೇ ನಾನು ಹೇಳ್ದಂಗೆ ಅದು ಈ ಮಕ್ಕಳು ಸ್ಕೂಲ್ ಗೋಯಿಂಗ್ ಮಕ್ಕಳಲ್ಲಿ ಕಾಣಿಸ್ತಾ ಇದೆ. ಏನಕ್ಕೆ ಅಂದ್ರೆ ದ ಸ್ಪ್ರೆಡ್ಡಿಂಗ್ ಡ್ರಾಪ್ಲೆಟ್ ಇನ್ಫೆಕ್ಷನ್ ಸ್ಕೂಲ್ ಗೋಯಿಂಗ್ ಮಕ್ಕಳಲ್ಲಿ ಜಾಸ್ತಿ ಇರೋದ್ರಿಂದ ಅದು ಕಾಣ್ತಾ ಇದೆ. ನಿಯೋನೆಟ್ಸ್ ಆಮೇಲೆ ಮತ್ತೆ ಚಿಕ್ಕ ಮಕ್ಕಳಲ್ಲಿ ಅದು ಇನ್ನ ಕಾಣಿಸ್ಕೋತಾ ಇಲ್ಲ. ಆಮೇಲೆ ಈ ಸೀಸನ್ ನಲ್ಲಿ ಕಲ್ಕಟ್ಟ ಈಗ ಇಟ್ ಈಸ್ ಅಂಡರ್ ಅ ವೆರಿ ಸಿವಿಯರ್ ಕೋಲ್ಡ್. ಈಗ ನಾವು ಬೆಂಗಳೂರಲ್ಲಿ ಸಾಯಂಕಾಲ ಈ ತರ ಇರೋದು, ಕಲ್ಕಟ್ಟ ಅಂಡ್ ವೆಸ್ಟ್ ಬೆಂಗಾಲ್ ಇಸ್ ಅ ವೆರಿ ಕೋಲ್ಡ್ ಇರುತ್ತೆ ಈ ಡಿಸೆಂಬರ್ ಅಲ್ಲಿ. ಆದ್ರಿಂದ ಅಲ್ಲಿ ಒಂದು ಸ್ವಲ್ಪ ಬೇಗ ಕಾಣಿಸ್ಕೊತಾ ಇರ್ಬೋದು. ಅಂಡ್ ಬಿಕಾಸ್ ದ ವೆದರ್ ಇಸ್ ವಿಲ್ ಬಿ ವೆರಿ ಕೋಲ್ಡ್ ಇನ್ ವೆಸ್ಟ್ ಬೆಂಗಾಲ್ ನಾವು. ಸೊ ಅದು ಒಂದು ನಾವು ಮುಂಚೆನೆ ಇದೆಲ್ಲ ಹೇಳ್ತಾ ಇರೋದ್ರಿಂದ ಇದು ಇಟ್ ಈಸ್ ಎ ಕ್ಲೈಮ್ಯಾಟಿಕ್ ವೆದರ್ ಕಂಡೀಷನ್, ಕಾಮನ್ ಫ್ಲೂ. ಯಾವುದೇ ತರದ ಹೊಸ ವೈರಾಣು, COVID-19 ತರ ಯಾವುದೇ ತರದ ಹೊಸ ವೈರಾಣು ಕಂಡು ಬಂದಿಲ್ಲ. ಇದಕ್ಕೆಲ್ಲ ಟ್ರೀಟ್ಮೆಂಟು ನಮಗೆ ಗೊತ್ತಿರೋದೇನೆ. ಇವನ್ನೆಲ್ಲ ಪ್ಯಾಂಡಮಿಕ್ ಡಿಸೀಸ್. ನಾನು ಡಾಕ್ಟ್ರಾಗಿ 40 ವರ್ಷ ಆಯ್ತು, ನಾವು ಪ್ಯಾಂಡಮಿಕ್ಕೇ ನೋಡಿರಲಿಲ್ಲ. ಇನ್ಫ್ಲೂಯೆನ್ಸಾ ಮೊದಲೊಂದು ಸಾರಿ ಬಂದಿತ್ತು, ಬಟ್ ನಾವು ದಿಸ್ ಇಸ್ ದ ಫಸ್ಟ್ ಪ್ಯಾಂಡಮಿಕ್ ನಾವು ಕೋವಿಡ್ ನೋಡಿದ್ವಿ. ಐ ಡೋಂಟ್ ಥಿಂಕ್ ಅನದರ್ ಪ್ಯಾಂಡಮಿಕ್ ಇನ್ನೊಂದು 25 ವರ್ಷ ಆದ್ರೂ ಬರಲ್ಲ. ಯಾರು ಬರೋದು ಬೇಡ, ಯಾರು ಬರ್ಲಿ ಅಂತ ಆಶಿಸ್ತಾರೆ. ಯಾರು ಕೂಡ ಅದಕ್ಕೆ ನೆನ್ಸ್ಕೊಡ್ರೆ ಮೋಸ್ಟ್ಲಿ ನಾವೆಲ್ಲ ಮುಂದಿನ ಜನರೇಷನ್ ಅವ್ರಿಗೆ ಹೇಳಂಗ್ ಆಗ್ಬೇಕು, ಇಂಥದೊಂದು ಬಂದಿತ್ತು ಟೈಮು, ಹಿಂಗಾಗೋಗಿತ್ತು, ಇಷ್ಟು ಜನ ಸತ್ರು, ಇಷ್ಟು ಜನ ಸಮಸ್ಯೆ ಅನುಭವಿಸಿದ್ರು, ಮನೆಯಿಂದ ಹೊರಗಡೆ ಹೋಗಾಗ್ಲಿಲ್ಲ ಅಂತ ಸಿಚುವೇಶನ್ ಮುಂದಿನ ಪೀಳಿಗೆಗೂ ಕೂಡ ಬರ್ದೇ ಇರ್ಲಿ ಅಂತಾನೆ ಆಶಿಸ್ತೀವಿ. ಬಟ್ ಅದಾದ ನಂತರದಲ್ಲಿ ಬರುವಂತಹ ಕಾಯಿಲೆಗಳಿಗೆ ಅಂದ್ರೆ ಡಾಕ್ಟರ್ ವಸನೇತ್ರ ಅವ್ರು ಏನು ಅಂತಂದ್ರೆ ಸಣ್ಣದಕ್ಕೂ ಕೂಡ ಒಂದು ಭಯ ಶುರು ಆಗ್ಬಿಟ್ಟಿದೆ COVID-19 ನಂತರದಲ್ಲಿ. ಇದು ಡೇಂಜರಾ, ಅಥವಾ ಇದು COVID-19 ತರಾನಾ, ಅಥವಾ ಇದು ಅದರ ವೇರಿಯಂಟಾ ಅಂತ. ಸೊ ಈ ಭಯದಿಂದಲೂ ಕೂಡ ಬಹುಶಃ ಗೊತ್ತಿಲ್ಲ, ಅದು ಸಿಂಪ್ಟಮ್ಸ್ ಇಲ್ಲ ಅಂದ್ರೂ ಅಯ್ಯೋ ಒಂದು ಸಣ್ಣ ನೆಗಡಿ ಜ್ವರ ಬಂದ್ರೂ ಏನೋ ಆಗ್ಬಿಟ್ಟಿದೆಯೇನೋ ಅನ್ನೋ ರೇಂಜಿಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ತಾ ಇದ್ದಾರೆ ಲಿಟ್ರಲಿ. ಆಮೇಲೆ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಎಷ್ಟೋ ಜನ ಬಳಲ್ತಾ ಇರೋದ್ರಿಂದಲೂ ಕೂಡ ಯಂಗ್ಸ್ಟರ್ಸ್ 35-40 ವರ್ಷದವರು ಒಂದು ಭಯ ಶುರುವಾಗಿದೆ, ನನಗೂ ಎಲ್ಲಿ ಸಮಸ್ಯೆ ಆಗಿದೆಯೋ, ನಾನು ಹೋಗಿ ಚೆಕ್ ಮಾಡಿಸ್ಕೊಳ್ಳೋಣ ಅನ್ನೋ ಒಂದು ಸಿಚುವೇಶನ್ಗೆ ಇತ್ತೀಚೆಗೆ ಆಗ್ತಾ ಇರುವಂತಹ ಒಂದಷ್ಟು ಘಟನೆಗಳು ಕೂಡ ಅದಕ್ಕೆ ಪೂರಕ ಅನ್ನುವಂಥ ನಿಟ್ಟಿನಲ್ಲಿ ಇದೆ. ಸೊ ಇದರಿಂದ ನಾವು ಒಂದು ಸ್ವಲ್ಪ ಆಚೆ ಬರಬೇಕು ಅಂತಂದ್ರೆ ಏನು ಟಿಪ್ಸ್ ಹೇಳ್ತೀರಿ? ಅಂದ್ರೆ ನಾನು ಒಂದು ಕೊನೆ ಹಂತದಲ್ಲಿದ್ದೀನಿ ಡಿಸ್ಕಷನ್ ಅಲ್ಲಿ. ಸೊ ಡೆಫಿನೆಟ್ಲಿ ಅಂದ್ರೆ ನಾವು ಭಯ ಪಡುವಂಥದ್ದು ಏನೂ ಇಲ್ಲ, ಅದೇ ನಾವು ಬೇಸಿಕಲಿ ಇದರಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಸೊ ಮೆಂಟಲಿ ಇವಾಗ ಕೋವಿಡ್ ಟೈಮಲ್ಲಿ ತುಂಬ ಜನ, ಇನ್ಫ್ಯಾಕ್ಟ್ ನಮಗೆ ಎಷ್ಟೊಂದು ಜನ ಆನ್ಲೈನ್ ಕನ್ಸಲ್ಟೇಷನ್ ಮಾಡೋರು ಅವಾಗ ನಂಗೆ ಉಪ್ಸ ಇದೆ ಅಂತ ಹೇಳಿಬಿಟ್ಟು, ಬಟ್ ಅವ್ರದ್ದು ಎಲ್ಲ ಟೆಸ್ಟ್ ಮಾಡಿದರೆ ಎಲ್ಲ ನಾರ್ಮಲ್ ಬರೋದು. ಅದನ್ನು ನಾವು ಹೈಪರ್ ವೆಂಟಿಲೇಷನ್ ಅಂತೀವಿ, ಅಂದರೆ ಸೈಕಲಾಜಿಕಲಿ ಅವ್ರಿಗೆ ಬ್ರೆತ್ಲೆಸ್ ಅನ್ಸೋದು ಡ್ಯೂ ಟು ಸ್ಟ್ರೆಸ್ ಇರ್ಬೋದು ಅದು. ಸೊ ಆ ಥರ ಅದೊಂದು ಕಂಡು ಬರ್ತಾ ಇದೆ ಇವಾಗ. ಇನ್ಫ್ಯಾಕ್ಟ್ ನಾನು ಇವಾಗ 100 ಪೇಷಂಟ್ ನೋಡಿದ್ರೆ 10 ಪೇಷಂಟ್ಗೆ ಏನು ರೋಗನೇ ಇರೋದಿಲ್ಲ, ಸುಮ್ಮನೆ ಒಂದು ಚೆಕ್ ಮಾಡಿಸ್ಕೊಂಡು ಬರಬೇಕು ಅಂತ. ಒಂದ್ ರೀತಿ ಆ ತರ ಚೆಕ್ ಮಾಡಿಸ್ಕೊಳ್ಳೋದು ಉತ್ತಮ, ಫೋಬಿಯಾ ಆಗ್ಬಾರ್ದು. ಅದು ಒಂದು ಲೆವೆಲ್ ತನಕ ಓಕೆ. ಇವಾಗ ಒಂದು ಡಾಕ್ಟರ್ಗೆ ಹೋಗಿ ಓಕೆ ಇಲ್ಲ ಹೇಳಿದ್ರೆ ಪರವಾಗಿಲ್ಲ. ಒಬ್ಬೊಬ್ರು ಇಷ್ಟು ದಪ್ಪ ಫೈಲ್ ತಗೊಂಡ್ ಬರ್ತಾರೆ, ಎಲ್ಲ ಟೆಸ್ಟ್, ಪೆಟ್ ಸ್ಕ್ಯಾನ್, CT ಸ್ಕ್ಯಾನ್ ಎಲ್ಲ ಆಗಿರುತ್ತೆ ಅಷ್ಟೊತ್ತಿಗೆ. ಸೊ ಆ ತರ ಭಯ ಪಡುವಂಥದ್ದು ಏನೂ ಇಲ್ಲ. ಬಟ್ ಎಸ್, ಲೈಫ್ ಸ್ಟೈಲ್ ಚೇಂಜಸ್ ಆಗಿರ್ಬೋದು, ಅದು ತುಂಬಾ ಇಂಪಾರ್ಟೆಂಟ್. ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಮಾಡ್ಕೊಳ್ಳೋದು, ನಮ್ಮ ಹಳೆ ಯೋಗ ಏನು ಪ್ರಾಣಾಯಾಮಗಳಿವೆ ಅದೆಲ್ಲ ನಾವು ಮರೆತು ಬಿಡ್ತಾ ಇದೀವಿ, ಅದನ್ನೆಲ್ಲ ನಾವು ಪುನಃ ಅನ್ವರ್ಸ್ಬೇಕು. ಅದಲ್ಲದೆ ಇವನ್ ಒಳ್ಳೆ ಎಕ್ಸಸೈಸಸ್ ಮಾಡೋದಾಗ್ಲಿ, ಆ ಥರದ್ದೆಲ್ಲ ನಾವು ಅಳವಡಿಸ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ಅದ್ ಬಿಟ್ಟು ಭಯ ಪಡೋದ್ರಲ್ಲಿ ಅವಶ್ಯಕತೆ ತುಂಬಾ ಇನ್ವೆಸ್ಟಿಗೇಷನ್ಸ್ ಇಲ್ಲ, ಅದೊಂದೇ ಪ್ರಾಬ್ಲಮ್. ಏನಾದ್ರು ಬಂತು ತಕ್ಷಣ ಎಲ್ಲ ಆನ್ಲೈನ್ ಮಾಡ್ತಾರೆ. ಸೊ ಇಷ್ಟುದ್ದ ಸಿಂಪ್ಟಮ್ಸ್ ಇರುತ್ತೆ, ಸಿವಿಯಾರಿಟಿ ಇರುತ್ತೆ, ಅದರಲ್ಲಿ ಅದನ್ನ ನೋಡ್ಕೊಂಡು ಹೆದರ್ಕೊಳ್ತಾರೆ.
ಮೊದಲೆಲ್ಲ CT ಸ್ಕೋರು ಅದೆಲ್ಲ ಇತ್ತು ನಮ್ಮ ಇದಕ್ಕೆ ನಾನು ಭಯ ಅನ್ನೆಸರಿ ಇದು ಕಾಮನ್ ಕೋಲ್ಡೇನೆ. ಇಟ್ ಈಸ್ ಸೋ ಕಾಮನ್. ಟ್ರೀಟ್ಮೆಂಟ್ ತೊಗೊಂಡ್ರೆ ವಾರಕ್ಕೆ ವಾಸಿ ಆಗುತ್ತೆ, ಅಜ್ಜಿ ಕಷಾಯ ಕುಡಿದ್ರೆ 7 ದಿನಕ್ಕೆ ಆ ರೀತಿ. ಬಟ್ ಅಷ್ಟು ಲೈಟಾಗಿ ನಾವು ತಗೊಳ್ಳೋದು ಬೇಡ, ಯಾಕಂದ್ರೆ ವಿ ಆರ್ ಆಲ್ ಕ್ವಾಲಿಫೈಡ್ ಡಾಕ್ಟರ್ಸ್. ನೀವು ಕೇಳ್ತಿರೋದು ಭಾಳ ಚೆನ್ನಾಗಿ ಕೇಳ್ತಾ ಇದ್ದೀರಿ. ಡೆಫಿನೆಟ್ಲಿ ಎಲ್ಲೋ ಒಂದು ಇರಲಿ ಎಚ್ಚರಿಕೆ. ಹಂಗೆ ಅನ್ಕೊಂಡು ಎದುರುಕೊಂಡು 10 ಜನ ಡಾಕ್ಟರ್ ಹತ್ರ ಹೋಗಿ ಒಬ್ಬೊಬ್ಬರ ಕಡೆ ಒಂದೊಂದು ಟೆಸ್ಟ್ ಮಾಡಿಸೋದು ನೆಸೆಸಿಟಿ. ನಿಜ. ಎಸ್ ಡಾಕ್ಟರ್ ಕಾರ್ತಿಕ್ ಅವರು, ಅಂತಿಮವಾಗಿ ಏನು ಹೇಳ್ತೀರಿ? ಅಂದರೆ ಈ ಒಂದು ನಿಮೋನಿಯಾ ರಿಲೇಟೆಡ್ ವೈರಸ್ಗೇನೆ ಸೊ ಯಾವ ರೀತಿಯಾಗಿ ಎಚ್ಚರಿಕೆ ವಹಿಸಬೇಕು ಅಂತ ಹೇಳ್ತೀರಿ? ಎಲ್ಲರೂ ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಇದು ಭಯ ಬೀಳೋಂಥದ್ದಿಲ್ಲ, ಬಟ್ ಎಚ್ಚರಿಕೆ ಆಗಿರ್ಬೇಕು. ಅಂದ್ರೆ ಏನಂದ್ರೆ ಕಾಮನ್ ಈ ಸೀಸನ್ ಅಲ್ಲಿ ಬರುತ್ತೆ, ವರ್ಷಾನ್ಗಟ್ಲೆ ಬಂದಿದೆ, ಈ ವರ್ಷನೂ ಬರ್ತಾ ಇದೆ, ಬರ್ಬೋದು. ಸೊ ಸಿಂಪಲ್ ಆಗಿ ಒಂದ್ 2-3 ದಿನ ಕೆಮ್ಮು ನೆಗಡಿ ಶೀತ ಇದ್ರೆ ಏನ್ ತಲೆ ಕೆಡ್ಸ್ಕೊಳ್ಳೋದು ಅಗತ್ಯ ಖಂಡಿತ ಇಲ್ಲ. ಸೊ ಸಿಂಪಲ್ ಮೆಡಿಕೇಶನ್ಸ್ ಆಗ್ಲಿ, ಸ್ಟೀಮ್ ಇನ್ಹಲೇಷನ್ ಆಗಿರ್ಬೋದು, ಗಾಗ್ಲಿಂಗ್ ಆಗಿರ್ಬೋದು, ಸಿಂಪಲ್ ಪ್ಯಾರಾಸಿಟಮಾಲ್ ಅಲ್ಲಿ ಸರಿ ಹೋಗುತ್ತೆ. ಸೊ ಏನಾದ್ರು ಮೋರ್ ದೆನ್ 4-5 days ಹೈ ಗ್ರೇಡ್ ಫೀವರ್, ಕಾಫ್, ಉಸಿರಾಟಕ್ಕೆ ತೊಂದರೆ ಇದ್ರೆ ಡೆಫಿನೆಟ್ ಆಗಿ ಫಿಸಿಷಿಯನ್ ಅಥವಾ ಪೀಡಿಯಾಟ್ರಿಷಿಯನ್ ಅಥವಾ ಪಲ್ಮನಾಲಿಸ್ಟ್ ಕನ್ಸಲ್ಟ್ ಮಾಡ್ಲೇಬೇಕಾಗತ್ತೆ. ಅದು ನೆಗ್ಲೆಕ್ಟ್ ಮಾಡ್ಬಾರ್ದು. ಸೊ ಸಿಂಪಲ್ ಆಗಿ 3-4 ದಿನಕ್ಕೆ ವಾಸಿ ಆದ್ರೆ ಖಂಡಿತ ಯೋಚನೆ ಮಾಡೋ ಅಗತ್ಯ ಇಲ್ಲ. ಮೋರ್ ದೆನ್ 4 to 5 days ವಿತ್ ಸಿಂಪ್ಟಮ್ಸ್ ಅದು ನೆಗ್ಲೆಕ್ಟ್ ಮಾಡಬಾರ್ದು. ಖಂಡಿತವಾಗಿ ಸ್ಪೆಷಲಿಸ್ಟ್ ಹೋಗಿ ತೋರಿಸಲೇಬೇಕಾಗತ್ತೆ. ಫೈನ್. ಡಾಕ್ಟರ್ ಶ್ರೀಹರಿ ಅವರು, ಎಲ್ಲ ಪೇರೆಂಟ್ಸ್ಗೆ ಏನು ಹೇಳೋದಕ್ಕೆ ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀವಿ? ಒಂದು ಎಲ್ಲ ನಾವು ಹೇಳ್ದಂಗೆ ಈಗ ಈ ಒಂದು ನೀವು ಮಾಡಿರೋ ಕಾರ್ಯಕ್ರಮ ಒಂದು ಜಾಗೃತೆಯನ್ನ ಮೂಡಿಸಬೇಕು, ಆದರೆ ಆತಂಕ ಪಡಿಸಬಾರದು. ದಟ್ ಈಸ್ ಒನ್ ಪಾಯಿಂಟ್ ಐ ಥಿಂಕ್ ವಿ ಶುಡ್ ಆಲ್ ನೋ. ಇನ್ನೊಂದು ಪೇರೆಂಟ್ಸ್ಗೆ ಆಗಲಿ ಏನು ಹೇಳ್ತೀವಿ, ಈಗ ಸ್ಕೂಲಲ್ಲಿ ಹೋಗೋದರಿಂದ ಒಂದು ಸ್ವಲ್ಪ ಸ್ಪ್ರೆಡ್ ಆಗೋದು ಕಾಮನ್. ಹಾಗಂದ್ರೆ ನಾವು ಡಾಕ್ಟರ್ ಹತ್ರ ಬಂದರೆ ನಾವು ಮಕ್ಕಳನ್ನ ನೋಡಿದ್ರೆ ಏನು ಹೇಳ್ತೀವಿ, ಸಿಂಪಲ್ ಜ್ವರ ಇದ್ರೆ ನಾಳೆ ಸ್ಕೂಲ್ ಕಳಿಸ್ಬೇಡಿ, ರೆಸ್ಟ್ ಕೊಡಿ ಅಂತ ಹೇಳ್ತೀವಿ. ಆದರೆ ಪೇರೆಂಟ್ಸ್ ಏನಂತಾರೆ, ಇಲ್ಲ ಸರ್ ನಾಳೆ ಟೆಸ್ಟ್ ಇದೆ, ರಜಾ ಹಾಕಕ್ಕೆ ಆಗಲ್ಲ, ನೀವು ಇಮಿಡಿಯೇಟ್ ಆಗಿ ಇಂಜೆಕ್ಷನ್ ಕೊಟ್ಬಿಡಿ, ನಾಳೆ ಅಷ್ಟೊತ್ತಿಗೆ ಮಗು ಸರಿ ಹೋಗಿ ಸ್ಕೂಲ್ಗೆ ಹೋಗ್ಬೇಕು. ಸೊ ದಿಸ್ ಆತಂಕನ ಪೇರೆಂಟ್ಸ್ ಒಂದ್ ಸ್ವಲ್ಪ ಇದು ಮಾಡಬೇಕು. ಸ್ಕೂಲ್ಗೆ ಕಳಿಸದೇ ಇರೋದು ಅದು ಏನು ಮಹಾ ಅಪರಾಧ ಅಲ್ಲ. ಒಂದು 2-3 ದಿನ ಮಗುಗೆ ರಜಾ ಕೊಟ್ಟು ಮನೆಯಲ್ಲಿ ಇಟ್ಕೊಂಡು ಅದು ಬೇರೆಯವ್ರಿಗೆ ಸ್ಪ್ರೆಡ್ ಆಗದಂಗೆ, ಪ್ಲಸ್ ಮಗುವಿನ ದೇಹ ಸ್ವಲ್ಪ ಸುಧಾರಿಸ್ಕೊಳ್ಳಕ್ಕೆ ಒಳ್ಳೇದು ಮಾಡಲಿ. ಭಾಳ ಇಂಪಾರ್ಟೆಂಟ್ ಅಮ್ಮ. ನಮ್ಮ ಮೆಡಿಕಲ್ ಟರ್ಮಿನಾಲಜಿಗಳನ್ನ ಯೂಸ್ ಮಾಡೋಗೆ ಭಾಳ ಕೇರ್ಫುಲ್ ಆಗಿರ್ಬೋದು. ವೈಟ್ ಲಂಗ್ ನನಗೇನೆ ಆಶ್ಚರ್ಯ ಆಗ್ಬಿಡ್ತು, ಇದೇನಪ್ಪ ಇದು ಹೊಸ ಸಿಂಡ್ರೋಮ್. ನಮ್ಮ ಮೆಡಿಕಲ್ ಕಾಲೇಜ್ ಭಾಳ ಸಿಂಡ್ರೋಮ್ಗಳು ಕಳಿತೀವಿ, ಬಟ್ ಇಟ್ಸ್ ವೆರಿ ವೆರಿ ಕ್ಲಿಯರ್. ಲಂಗ್ಸ್ನೊಳಗೆ ಅದು ಮಾತ್ರ ಲಿಟ್ಲ್ ಸೀರಿಯಸ್ ನ್ಯೂಮೋನಿಯಾ, ಅದು ಆಗ್ಲಿಕ್ಕೆ ಬಿಡೋದು ಬೇಡ. ಆದಾಗ ಡೆಫಿನೆಟ್ಲಿ ಎಲ್ಲರೂ ಹೇಳೋದಂಗೆ ಗೋ ಟು ಯುವರ್ ಕನ್ಸರ್ನ್ಡ್ ಸ್ಪೆಷಲಿಸ್ಟ್ ಅಂತ ಅಷ್ಟು. ಇಟ್ಸ್ ವೆರಿ ಇಂಪಾರ್ಟೆಂಟ್. ತುಂಬ ಅದ್ಭುತವಾಗಿ ಹೇಳಿದ್ರಿ. ಒಬ್ಬೊಬ್ಬರು ಕೂಡ ಡಿಸ್ಕ್ರೈಬ್ ಮಾಡಿರೋದಾಗಿರ್ಬೋದು ಅಥವಾ ಜನರಿಗೆ ಒಂದು ಅರಿವು ಮೂಡಿಸುವಂಥ ನಮ್ಮ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಿದ್ದು ತುಂಬ ಸಂತೋಷ ಆಯಿತು. ಥ್ಯಾಂಕ್ ಯು ಸೋ ಮಚ್ ಅಂಜನಪ್ಪ ಸರ್, ಸರ್, ಡಾಕ್ಟರ್ ಶ್ರೀಹರಿ ಅವರೇ, ಅದ್ರ ಜೊತೆಗೆ ಡಾಕ್ಟರ್ ಕಾರ್ತಿಕ್ ಅವರೇ, ಡಾಕ್ಟರ್ ಪ್ರಮೋದ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಎಸ್ ವೀಕ್ಷಕರೇ, ನೋಡ್ತಾ ಇದ್ವಿ ಈ ಒಂದು ಚೀನಾದ ವೈರಸ್ ಅನ್ನೋದು ತುಂಬ ಭಯ ಪಡೋ ಅವಶ್ಯಕತೆ ಇಲ್ಲ. ಇದು ಯಾವುದೋ ಹೊಸದಾಗಿ ಬಂದಿರೋವಂಥದ್ದಲ್ಲ. ಸೊ ಈ ಹಿಂದಿನಿಂದಲೂ ಕೂಡ ಇದ್ದಂತಹ ಸಮಸ್ಯೆನೇ, ಬಟ್ ಸ್ವಲ್ಪ ವೇರಿಯಂಟ್ ಆಗಿರೋದ್ರಿಂದ ಒಂದಷ್ಟು ಎಚ್ಚರಿಕೆಯನ್ನು ನೀವು ವಹಿಸಬೇಕು. ಯಾಕಂತಂದರೆ ಸಿವಿಯರ್ ಆಗದೆ ಇರೋ ರೀತಿಯಾಗಿ ಈಗ ಮಕ್ಕಳಿಗೆ ಶೀತ ನೆಗಡಿ ಅದೆಲ್ಲ ಕಾಮನ್, ಆದರೆ ಉಸಿರಾಟದ ಸಮಸ್ಯೆ ಆಯಿತು, ಶ್ವಾಸಕೋಶದ ಸಮಸ್ಯೆ ಆಯಿತು, ಇನ್ನೇನು ಈ ಥರದ ಲಕ್ಷಣಗಳು ಕಂಡು ಬಂದಾಗ ವೈದ್ಯರ ಹತ್ರ ನೀವು ಹೋಗಿ ತೋರಿಸಿ, ಆದಷ್ಟು ತಡ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.